ನಮಸ್ಕಾರ, ನೀವು ನೋಡ್ತಿದ್ದೀರಾ ಮೊಗ್ಗು ನ್ಯೂಸ್. ನಾಂದನು ವಾರ್ತೆಗಳ ವಿವರ. ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಮಾರಂಭ ನಡೆಯಿತು. ಸಮಾರಂಭದಲ್ಲಿ ಜಾತಿ ಭೇದ ಮರೆತು ಕನ್ನಡ ರಾಜ್ಯೋತ್ಸವ ನಡೆಸಿದ್ದು ವಿಶೇಷವಾಗಿತ್ತು. ಇದರ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ. ಕನ್ನಡ ರಾಜ್ಯೋತ್ಸವ ಅಂದರೆ ಇಡೀ ಕರುನಾಡು ಸಂಭ್ರಮಿಸುವ ಹಬ್ಬ. ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಪ್ರತಿ ನಗರದಲ್ಲೂ ಆಚರಣೆ ಮಾಡ್ತಾರೆ. ತುಮಕೂರಿನ ಉಪ್ಪಾರಹಳ್ಳಿಯಲ್ಲೂ ಕೂಡ ಶ್ರೀ ಬಿ ಆರ್ ಲೋಕೇಶ್ ರವರ ನೇತೃತ್ವದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಿಸಿದರು. ಇನ್ನು ಕಾರ್ಯಕ್ರಮಕ್ಕೆ ಹಿರೇಮಠದ ಮಠಾಧ್ಯಕ್ಷರಾದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ಕಾರ್ಯಕ್ರಮಕ್ಕೆ ಆಗಮಿಸಿ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಎಲ್ಲ ಧರ್ಮದ ಸದಸ್ಯರು ಮುಖಂಡರುಗಳು ಆಚರಿದರು. ನಂತರ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿ ರಾಜ್ಯೋತ್ಸವ ಆಚರಣೆ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಪ್ರತಿ ವರ್ಷ ನಮ್ಮ ಮಹಾನಗರದ ಉಪ್ಪಾರಹಳ್ಳಿ ಸರ್ಕಲ್ನಲ್ಲಿ ತುಂಬ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದಾರೆ. ನಾಗರಿಕ ಹಿತರಕ್ಷಣಾ ಸಮಿತಿ, ಕನ್ನಡ ಕಾರ್ಮಿಕರ ಸಂಘ, ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಈ ಮೂವರು ಸೇರಿಕೊಂಡಿದ್ದು ಪ್ರತಿ ವರ್ಷವೂ ಕೂಡ ನಾವು ಪ್ರತಿ ವರ್ಷವೂ ಬರ್ತಾ ಇದ್ದೀವಿ. ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಬರೀ ಉತ್ಸವ ಅಂತಂದರೆ ಇದರ ಜೊತೆಯಲ್ಲಿ ಬಡ ಮಕ್ಕಳಿಗೆ ವಸ್ತ್ರಗಳನ್ನು ಕೊಡೋದು, ಆಮೇಲೆ ಕಲಾವಿದರನ್ನು ಗೌರವಿಸುವಂಥದ್ದು, ರಾಷ್ಟ್ರೀಯವಾಗಿ ಉಳಿದವರನ್ನ ಕರೆದು ಗೌರವಿಸುವಂಥದ್ದು, ಆಮೇಲೆ ಮಕ್ಕಳಿಗೆ ಪಠ್ಯಪುಸ್ತಕಗಳು ಕೊಡುವಂಥದ್ದು, ಅದ್ರ ಜೊತೆಗೆ ಜನಗಳಿಗೆ ಸಹಾಯ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅನ್ನ ಸಂತರ್ಪಣೆ ಕೂಡ ನಡೀತಾ ಇದೆ ಪ್ರತಿ ವರ್ಷ. ಇದು ನಮ್ಮ ತುಮಕೂರು ದಾಸೋಹ ನಗರ ಇದೆ, ದಾಸೋಹ ಸಿಟಿ ಇದೆ, ದಾಸೋಹ ಇಲ್ಲಿ ಅವಶ್ಯವಾಗಿ ಇರಲೇಬೇಕು. ಹಾಗೆ ಈ ತುಮಕೂರಿನ ಪ್ರತಿಯೊಬ್ಬ ನಾಗರಿಕರ ರಕ್ತದಲ್ಲಿ ದಾಸೋಹ ಇದೆ. ಅದು ಡಾಕ್ಟರ್ ಶಿವಕುಮಾರ್ ಸ್ವಾಮಿ ಆಶೀರ್ವಾದ ತಂದುಕೊಂಡಿದ್ದಾರೆ. ಏನಿತ್ತು ಜನಕ್ಕೆ ಪ್ರಸಾದ ಮಾಡಿಸ್ಬೇಕು, ದಾಸೋಹ ಕೊಡಬೇಕು ಅನ್ನುವಂಥದ್ದು ನಮ್ಮ ತುಮಕೂರು ಜನಗಳಲ್ಲಿ ಇದೆ. ಹಾಗೆಯೇ ನಮ್ಮ ಉಪ್ಪಾರಹಳ್ಳಿ ಏನು ಹಿತರಕ್ಷಣಾ ಸಮಿತಿ ಇದೆ, ಅದು ಕನ್ನಡ ಕಾರ್ಮಿಕರ ಸಂಘ ಮತ್ತು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಪ್ರತಿ ವರ್ಷವೂ ಕೂಡ ಅನ್ನ ಸಂತರ್ಪಣೆ ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ನೂರಾರು ಜನ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದಲೇ ಅವರು ಅನೇಕ ಸಲ ಪಠ್ಯಪುಸ್ತಕಗಳನ್ನ ಬಟ್ಟೆಗಳನ್ನೆಲ್ಲ ಕೊಡಿಸಿದ್ದಾರೆ. ಹೀಗಾಗಿ ಇದು ಬರೀ ಉತ್ಸವ ಅಲ್ಲ, ಒಂದು ವಿಧಾಯಕ ಕಾರ್ಯಕ್ರಮ ಕೂಡ ಹೌದು. ಆದ್ದರಿಂದ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ, ಎಲ್ಲ ಮಾಲೀಕರಿಗೆ ಅಥವಾ ಮಾಲೀಕರಿಗೆ, ಚಾಲಕರಿಗೆ, ನಮ್ಮ ಹಿತರಕ್ಷಣಾ ಸಮಿತಿಯವರಿಗೆ ಮತ್ತು ಕನ್ನಡ ತಾಂತ್ರಿಕ ಸಂಘದವರಿಗೆ ನಾವು ತುಮಕೂರಿನಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಿ. ನಂತರ ಮಾತನಾಡಿದ ಜೆಡಿಎಸ್ ಯುವ ಮುಖಂಡ ಲೋಕೇಶ್ ಮಾತನಾಡಿ, ಎಲ್ಲರೂ ಒಗ್ಗೂಡಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುತ್ತಿರುವುದು ಸಂತಸದ ವಿಷಯ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ರಾಜ್ಯೋತ್ಸವ ಆಚರಣೆ ಮಾಡುತ್ತಿದ್ದೇವೆ ಎಂದರು. ಎಲ್ರಿಗೂ ನಮಸ್ಕಾರ. ಉಪ್ಪಾರಹಳ್ಳಿಯ ಸಮಸ್ತ ನಾಗರಿಕ ಜನತೆಗೆ ಮೊದಲನೇದಾಗಿ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೀವಿ. ಅದೇ ರೀತಿ ನಮಗೆ ಸಹಕರಿಸಿದಂಥ ಎಲ್ಲ ಉಪ್ಪಾರಹಳ್ಳಿಯ ಸಮಸ್ತ ನಾಗರಿಕರಿಗೂ ಕೂಡ ಒಂದು ಸ್ವಾಗತವನ್ನು ಮಾಡಿಸ್ತಾ ಮತ್ತು ಅವರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಣೆ ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ನಾವು ಆಚರಿಸ್ಕೊಳ್ತಾ ಬರ್ತಾ ಇದ್ದೀವಿ. ಈ ವರ್ಷ ಸ್ವಲ್ಪ ವಿಭಿನ್ನವಾಗಿ ಮೂರು ಧರ್ಮದ ಸರ್ವಧರ್ಮದ ಗುರುಗಳನ್ನು ಕರೆದು ನಾವು ವೇದಿಕೆಯಲ್ಲಿ ಕೂರಿಸಿ ಅವರಿಂದ ಎಲ್ಲ ಧರ್ಮವೂ ಒಂದೇ, ಎಲ್ಲ ಧರ್ಮದಲ್ಲೂ ಮನುಷ್ಯರ ಇರೋದು ಅನ್ನೋಂತಹ ಒಂದು ನೀತಿ ಪಾಠಗಳನ್ನು ಹೇಳೋದ್ರ ಮುಖಾಂತರ ಸರ್ವಧರ್ಮಕ್ಕೂ ಒಳ್ಳೆಯ ವಾತಾವರಣದಲ್ಲಿ ಬದುಕಬೇಕು. ನಾವು ಇವತ್ತಿನ ದಿನ ಕೋಮು ಕಲ್ಪೆ ಸೃಷ್ಟಿ ಮಾಡ್ತಾ ಇರತಕ್ಕಂಥ ಕೋಮುವಾದಿಗಳ ಇರತಕ್ಕಂಥ ಜನಗಳ ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಒಳ್ಳೆಯ ಜೀವನವನ್ನು ಮಾಡಬೇಕು ಅನ್ನೋವಂಥ ಒಂದು ಸಂದೇಶವನ್ನು ಸರ್ವಧರ್ಮದ ಗುರುಗಳಿಂದ ನಾವು ಕೊಡಿಸಿದ್ದೀವಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಸರ್ವಧರ್ಮ ಗುರುಗಳಿಗೂ ಕೂಡ, ಎಲ್ಲ ಗುರುಗಳಿಗೂ, ಎಲ್ಲ ಜನರಿಗೂ, ನಾಗರಿಕರಿಗೂ ನಾವು ವಂದನೆಗಳನ್ನ ಅರ್ಪಿಸ್ತಾ. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಧರ್ಮದ ಮುಖಂಡರುಗಳು ಹಾಗೂ ಲೋಕೇಶ್, ಅಯೂಬ್, ಟಿಕೆ ಹನುಮಂತರಾಯ, ಮೋಹನ್, ಮಾರ್ಕೆಟ್ ಕುಮಾರ್, ಕುಮಾರ್, ಶಮಿ, ಅಬುಬಕರ್, ಟಿಪ್ಪು, ನೂರ್, ಲಿಖಾಯತ್ ಮತ್ತಿತರರು ಹಾಜರಿದ್ದರು. ಹಾಗೆ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದರು. ಈ ದಿನ ತುಂಬ ಸಂತೋಷದ ದಿನ ಇದು, ಯಾಕಂದರೆ ಉಪ್ಪಾರಹಳ್ಳಿ ನಾಗರಿಕ ಹಿತ ಸಮಿತಿ ಹಾಗೂ ಆಟೋ ಚಾಲಕರು, ಮಾಲೀಕರು ಎಲ್ಲರೂ ಸೇರಿ ಈ ದಿನ ಒಂದು ವೈಭವದ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾಯಿದ್ದೀವಿ. ಈಗ ಪ್ರಮುಖ ಪೂಜೆಗಳಾದಂಥ ಶಿವನಾಥ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಮುಸ್ಲಿಂ ಗುರುಗಳು
ಹಾಗೂ ಕ್ರಿಶ್ಚಿಯನ್ ಗುರುಗಳು ಅವರೆಲ್ಲ ಕರೆದು ಇವತ್ತು ನಾವು ಆ ಒಂದು ಧ್ವಜಾರೋಹಣ ಮಾಡಿಸಿದ್ದೀವಿ. ಹಾಗೂ ಎಲ್ಲ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕಗಳು ಪೆನ್ನುಗಳು ಸಹ ನಾವು ವಿತರಿಸಿದ್ದೀವಿ. ಈ ದಿನ ಅನ್ನ ಸಂದರ್ಭ ಸಹ ನಾವು ಇವತ್ತು ಏರ್ಪಡಿಸಿದ್ದೀವಿ. ಕ್ಯಾಮ್ರಾಮನ್ ಹರೀಶ್ ಜೊತೆ ಯಶವರಾಜ್, ಅಮೋಕ್ ಟಿವಿ, ತುಮಕೂರು. ಕೋಟ್ಯಾಂತರ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ರಕ್ತ ಸುರಿಸಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದರಿಂದ ಬಿಜೆಪಿ ಇಂದು ಅಧಿಕಾರ ನಡೆಸುತ್ತಿದೆ. ಮೋದಿ ಪ್ರಧಾನಮಂತ್ರಿಯಾಗಿದ್ದಾರೆ. ಇನ್ನು ದೂರದರ್ಶನ ಮತ್ತಿತರ ಮಾಧ್ಯಮಗಳಲ್ಲಿ ಬಹಿರಂಗವಾಗಿ ಮಾತನಾಡುತ್ತಿದ್ದಾರೆ. ಇದೆಲ್ಲವೂ ಕಾಂಗ್ರೆಸ್ ಕೊಡುಗೆ ಅಂತ ಶಾಸಕ ಕೆಆರ್ ರಮೇಶ್ ಕುಮಾರ್ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದ್ದ ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ತಿನ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿ, ದೇಶಕ್ಕೆ ಕಾಂಗ್ರೆಸ್ ಕೊಡುಗೆ ಏನೂ ಇಲ್ಲ, ಕಾಂಗ್ರೆಸ್ ಏನೂ ಮಾಡಿಲ್ಲ ಅಂತ ಪ್ರಧಾನಮಂತ್ರಿ ಎಲ್ಲೆಡೆ ಮತ್ತು ಯಾವಾಗಲೂ ಮಾತನಾಡುತ್ತಾರೆ. ಕಾಂಗ್ರೆಸ್ ತ್ಯಾಗ ಬಲಿದಾನದಿಂದ ಇಂದು ಅವರು ಅಧಿಕಾರ ಅನುಭವಿಸುತ್ತಿದ್ದಾರೆ. ಧ್ವಜವನ್ನು ಹಿಡಿದು ಭಾರತ್ ಮಾತಾ ಕಿ ಜೈ ಎನ್ನುತ್ತಾರೆ. ಧ್ವಜವನ್ನು ಕೊಟ್ಟವರು ಯಾರು, ಮಾತನಾಡುವ ಸ್ವಾತಂತ್ರ್ಯವನ್ನು ಕೊಟ್ಟವರು ಯಾರು ಎಂಬುದನ್ನು ಒಮ್ಮೆ ನೆನಪಿಸಿಕೊಳ್ಳಲಿ. ಅವರು ಮೇಕಪ್ ಮಾಡಿಕೊಂಡು ದೂರದರ್ಶನದಲ್ಲಿ ಮಾತನಾಡುವ ಅವಕಾಶ ಹೇಗೆ ದೊರೆಯಿತು ಅಂತ ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳಲಿ ಅಂತ ಮಾತಿನಲ್ಲೇ ಚುಚ್ಚಿದರು. ಮಾತೆತ್ತಿದರೆ ರಾಮಮಂದಿರ ರಾಮನ ಭಕ್ತರು ಎನ್ನುತ್ತಾರೆ. ನಾವು ರಾಮನ ಭಕ್ತರೇ, ರಾಮಮಂದಿರ ಕಟ್ಟಬೇಡಿ ಎಂದು ನಾವು ಹೇಳಲಿಲ್ಲ. ದೇಶದಲ್ಲಿ ಶ್ರೇಷ್ಠವಾದ ರಾಮ ಭಕ್ತ ಮಹಾತ್ಮ ಗಾಂಧಿ. ಬಿಜೆಪಿ ಸರ್ಕಾರಕ್ಕೆ ರೈತರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಯಾರೂ ಬೇಕಾಗಿಲ್ಲ. ಎಲ್ಲ ಸಮುದಾಯಗಳ ಜನರು ಒಗ್ಗಟ್ಟಾಗಿ ಬಿಜೆಪಿ ಸರ್ಕಾರವನ್ನು ಕಿತ್ತೊಗೆಯುವಂತೆ ಮನವಿ ಮಾಡಿದರು. ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಪ್ರಜಾತಂತ್ರದ ಮೂಲವನ್ನು ಮರೆತಿದ್ದಕ್ಕೆ ಕಾಂಗ್ರೆಸ್ ಅಧಿಕಾರದಿಂದ ದೂರ ಸರಿದಿದೆ. ಅನಿಲ್ ಕುಮಾರ್ ಅವರನ್ನ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆ ಮಾಡಲಾಗಿದೆ. ಸುಮಾರು 25-30 ವರ್ಷಗಳ ಹಿಂದೆ ಕಾಂಗ್ರೆಸ್ನಲ್ಲಿ ನಡೆಯುತ್ತಿದ್ದ ಆಯ್ಕೆ ಪ್ರಕ್ರಿಯೆ ಇಂದು ಮರುಕಳಿಸಲಿದೆ. ಇದನ್ನೇ ಮುಂದುವರೆಸಿದರೆ ಕಾಂಗ್ರೆಸ್ ಪಕ್ಷ ಮರಳಿ ಗತವೈಭವವನ್ನು ಪಡೆಯಬಹುದು ಎಂದರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನಿಲ್ ಕುಮಾರ್ ಅವರನ್ನು ಸೋಲಿಸಲು ಕೆಲವು ನಾಯಕರು ಷಡ್ಯಂತ್ರ ನಡೆಸುತ್ತಿದ್ದಾರೆ. ಅಭ್ಯರ್ಥಿ ಆಯ್ಕೆಯಲ್ಲಿ ತಮ್ಮ ಬೇಳೆ ಬೇಯಲಿಲ್ಲ. ಜಿಲ್ಲೆಯಲ್ಲಿ ರಮೇಶ್ ಕುಮಾರ್ ನಾಯಕತ್ವದಲ್ಲಿ ಮುಖಂಡರು ಬೆಳೆಯುತ್ತಿದ್ದಾರೆ. ಹೀಗೆ ಮುಂದುವರೆದರೆ ಮುಂದೆ ನಮಗೆ ಉಳಿಗಾಲವಿಲ್ಲ, ನಮ್ಮ ಚಕ್ರಾಧಿಪತ್ಯ ನಡೆಯುವುದಿಲ್ಲ. ಹೇಗಾದರೂ ಮಾಡಿ ಅನಿಲ್ ಕುಮಾರ್ ಅವರನ್ನು ಸೋಲಿಸಲೇಬೇಕು ಅಂತ ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ. ನಾಯಕರು ಇದನ್ನು ಅರ್ಥ ಮಾಡಿಕೊಳ್ಬೇಕು ಎಂದರು. ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಿರತಕ್ಕಂತ ಸದಸ್ಯ ವಿವರಗಳನ್ನು ನಾನು ನೀಡಲು ಬಯಸುತ್ತೇನೆ. ಅಂಬಾಜಿದುರ್ಗ ಹೋಬಳಿಯಲ್ಲಿ 83 ಸದಸ್ಯರು ಒಟ್ಟು, ಅದರಲ್ಲಿ 53 ಜನ ಸದಸ್ಯರು ನಮ್ಮ ಪರವಾಗಿ ಗೆದ್ದಿರತಕ್ಕಂಥದ್ದು. ನಮ್ಮ ಉನ್ನತವಾಗಿ 30 ಸದಸ್ಯರು ಗೆದ್ದಿದ್ದಾರೆ. ಅದು ಯಾವ್ದಾದ್ರು ಸದಸ್ಯರು ನಮ್ಮ ಪಕ್ಷದ ಪರವಾಗಿ ಗೆದ್ದಿದ್ದಾರೆ. 63 ಸದಸ್ಯರು ನಮ್ಮ ವಿರುದ್ಧವಾಗಿ
ಗೌರಿಬಿದನೂರು ಶಾಸಕ ಶಿವಶಂಕರ ರೆಡ್ಡಿ ಮಾತನಾಡಿ, ಚಿಂತಾಮಣಿಯ ಡಾಕ್ಟರ್ ಎಂಸಿ ಸುಧಾಕರ್ ದೂರದೃಷ್ಟಿಯ ಅಭಿವೃದ್ಧಿಯ ಕನಸನ್ನು ಕಂಡ ಹರಿಕಾರ. ಅಂತಹವರು ವಿಧಾನಸಭೆಯಿಂದ ಹೊರಗುಳಿದಿರುವುದು ಕ್ಷೇತ್ರಕ್ಕೆ ಹಾಗೂ ಜನತೆಗೆ ನಷ್ಟವಾಗಿದೆ. ಅವಿಭಜಿತ ಜಿಲ್ಲೆಯಲ್ಲಿ ಆಂಜನೇಯ ರೆಡ್ಡಿ ಕುಟುಂಬವನ್ನು ಹೊರಗಿಟ್ಟು ರಾಜಕಾರಣ ಮಾಡಲು ಸಾಧ್ಯವಿಲ್ಲ. ಈ ಬಾರಿ ಕಾಂಗ್ರೆಸ್ನಲ್ಲಿ ಸಹ ಎಲ್ಲ ನಾಯಕರು ಒಟ್ಟಾಗಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಾಗಿದೆ. ಅವರಿಗೆ ಗೆಲುವು ತಂದುಕೊಡಬೇಕು ಅಂತ ಮನವಿ ಮಾಡಿದರು. ಬೆಂಗಳೂರಿನ ಬ್ಯಾಟರಾಯನಪುರ ಕ್ಷೇತ್ರದ ಶಾಸಕ ಕೃಷ್ಣ ಭೈರೇಗೌಡ ಮಾತನಾಡಿ, ಹಿಂದಿನ ತಪ್ಪುಗಳನ್ನು ವಿಮರ್ಶೆ ಮಾಡುವುದು, ಯಾರು ಸರಿ ಯಾರು ತಪ್ಪು ಅಂತ ಚರ್ಚೆ ಮಾಡುವುದರಿಂದ ಪ್ರಯೋಜನವಿಲ್ಲ. ಆಗಿರುವ ತಪ್ಪುಗಳನ್ನು ಸರಿ ಮಾಡಿಕೊಂಡು ಮುಂದೆ ಏನಾಗಬೇಕು ಎಂಬುದನ್ನು ಚಿಂತಿಸಬೇಕು. ಕಾಂಗ್ರೆಸ್ ಸಂಕಷ್ಟ ಕಾಲದಲ್ಲಿದೆ. ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ನಾಯಕರುಗಳ ಭಿನ್ನಾಭಿಪ್ರಾಯದಿಂದ ಸೋಲನ್ನು ಅನುಭವಿಸಿದ್ದ ಅನಿಲ್ ಕುಮಾರ್ ಅವರಿಗೆ ನ್ಯಾಯ ಒದಗಿಸುವ ಹಿನ್ನೆಲೆಯಲ್ಲಿ ಎಲ್ಲ ನಾಯಕರು ಸರ್ವಾನುಮತದಿಂದ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಲಾಗಿದೆ. ಅವರ ಗೆಲುವಿಗೆ ಶ್ರಮಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಅನಿಲ್ ಕುಮಾರ್, ಶಿಡ್ಲಘಟ್ಟ ಶಾಸಕ ವಿ ಮುನಿಯಪ್ಪ, ವಿಧಾನ ಪರಿಷತ್ತಿನ ಸದಸ್ಯ ನಜೀರ್ ಅಹಮದ್, ಮುಖಂಡ ಕೊತ್ತೂರು ಮಂಜುನಾಥ್, ಡಾಕ್ಟರ್ ಎಂಸಿ ಸುಧಾಕರ್, ಬೆಂಬಲಿತ ಮುಖಂಡರು, ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ ಸದಸ್ಯರು ಭಾಗವಹಿಸಿದರು. ವೆಂಕಟಾಚಲಪತಿ, ಅಮ್ಮುಗು ಟಿವಿ, ಚಿಂತಾಮಣಿ. ತಿಪಟೂರು ತಾಲೂಕಿನ ದಸರಿಘಟ್ಟದ ಕೆರೆಗೆ ಉತ್ತಮ ಮಳೆ ಹಾಗೂ ಹೇಮಾವತಿ ನಾಲೆಯಿಂದ ಏತ ನೀರಾವರಿಯ ಮೂಲಕ ತುಂಬಿದ ಹಿನ್ನೆಲೆಯಲ್ಲಿ ಶುಕ್ರವಾರ ಆಯೋಜಿಸಿದ್ದ ತೆಪ್ಪೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ. ತೆಪ್ಪೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಧಾರ್ಮಿಕ ಸಮಾರಂಭವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಉದ್ಘಾಟಿಸಿ ಆಶೀರ್ವಚನ ನೀಡಿ, ಪ್ರಪಂಚದಲ್ಲಿ ಇರುವುದೆಲ್ಲವನ್ನ ಮನುಷ್ಯ ತನ್ನದೇ ಎಂದು ಭಾವಿಸುತ್ತಾನೆ. ಆದರೆ ಉಸಿರಾಡುವ ಗಾಳಿ, ಇರುವ ನೆಲ, ಬೆಳಕು, ಹರಿವ ಜಲ, ಇದ್ಯಾವುದೂ ಮನುಷ್ಯನದಲ್ಲ. ಅವೆಲ್ಲವೂ ಸೃಷ್ಟಿಕರ್ತ ಭಗವಂತನದ್ದು. ಎಲ್ಲದನ್ನ ನನ್ನದು ಎನ್ನುವ ಸ್ವಾರ್ಥವನ್ನು ಬಿಟ್ಟು ಭಕ್ತರು ನಿಸ್ವಾರ್ಥ ಮನಸ್ಸಿನಿಂದ ಭಗವಂತನಲ್ಲಿ ಲೀನವಾಗಬೇಕು. ಪ್ರಕೃತಿಯ ಪಂಚಭೂತದಲ್ಲಿ ಪ್ರಧಾನವಾಗಿರುವುದು ನೀರು. ಜಗದ ಕೊಳೆಯ ತೊಳೆಯುವ ಪಾವನ ದ್ರವ್ಯ ನೀರಾಗಿದ್ದು ಅತ್ಯಮೂಲ್ಯವಾಗಿದ್ದಾಗಿದೆ. ನೀರು ಇಲ್ಲಾಂದರೆ ಅಂತರಂಗ ಬಹಿರಂಗಗಳೆರಡೂ ಶುದ್ಧವಾಗಿರಲು ಸಾಧ್ಯವಿಲ್ಲ. ಅಂತಹ ನೀರನ್ನು ಸಂರಕ್ಷಿಸಿ ಅಂತರ್ಜಲ ವೃದ್ಧಿಗೆ ಸಹಕಾರಿಯಾಗಬೇಕಿದೆ. ಸುಖ ಬಂದಾಗ ದೇವರನ್ನು ಮರೆಯುವ ಜನರು ಕಷ್ಟದಲ್ಲಿ ಮಾತ್ರ ದೇವರ ಮೊರೆಗೆ ಹೋಗುತ್ತಾರೆ. ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಣೆ ಮಾಡಿ ನಮ್ಮೆಲ್ಲರ ಆರಾಧ್ಯ ದೇವಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ್ಸಾರಂಭಿಸಿ ಕ್ಷೇತ್ರದ ಶಾಸಕರಾಗಿ
ಆದರೆ ಸುಖ ಹಾಗೂ ದುಃಖಗಳು ಬಂದಾಗ ದೇವರ ಸ್ಮರಣೆ ಮಾಡಬೇಕು. ಮನುಷ್ಯನಲ್ಲಿ ಕಷ್ಟ ಕಾರ್ಪಣ್ಯಗಳು ದೂರವಾಗಲು ಭಗವಂತನ ನಾಮಸ್ಮರಣೆ ಅತಿ ಮುಖ್ಯವಾಗಿದೆ. ಹಿರಿಯರಲ್ಲಿ ಗೌರವ, ಗುರುಗಳಲ್ಲಿ ಭಕ್ತಿ ಭಾವಗಳನ್ನು ಬೆಳೆಸಿಕೊಂಡು ಇಳಿ ವಯಸ್ಸಿನ ತಂದೆ ತಾಯಿಗಳಿಗೆ ಆಸರೆಯಾಗುತ್ತಿದ್ದರು. ನಾಗರಿಕತೆ ಬೆಳೆದಂತೆ ಜನಶೈಲಿಗಳು ಬದಲಾಗಿ ಕುಟುಂಬಗಳು ಒಡೆದು ನೆಮ್ಮದಿಯನ್ನು ಕಳೆದುಕೊಂಡು ನರಳಾಡುತ್ತಿದ್ದಾರೆ. ತುಂಬಿಸಿ ಅದ್ಭುತವಾದ ರೀತಿಯಲ್ಲಿ ತೆಪೋತ್ಸವದ ಕಾರ್ಯಕ್ರಮವನ್ನು ಆವತ್ತು ನಡೆಸಿದ್ವಿ. ಮೊದಲ ಬಾರಿಗೆ ಆದಂಥ ಒಂದು ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಗಿತ್ತು. ಇವತ್ತು ಕೂಡ ಅಷ್ಟೇ ಭಕ್ತಿಯಿಂದ ತಗೊಂಡ್ರು ಕೂಡ ಶಕ್ತಿನ ತುಂಬಿಕೊಂಡು ಬಂದು ತೆಪೋತ್ಸವದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಕಾತರರಾಗಿದ್ದೀರಿ. ಕೆಳಗಡೆ ತುಂಬ ತಂಪು ಇದೆ, ಮೇಲುಗಡೆ ತುಂಬ ಬಿಸಿ ಇದೆ. ಬಿಸಿಲಿನ ಜಡ ಮೇಲಿಂದ ಎರಡು ತಿಂಗಳ ಕಾಲದಿಂದ ಸುರಿದಂಥ ಮಳೆಯಿಂದ ನೆಲ ಪೂರ್ಣ ತಂಪಾಗಿದೆ. ಇಂತಹ ಹೊತ್ತಿನಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇದೆ, ಹೆಚ್ಚು ಮಾತನಾಡಲಿಕ್ಕೆ ಹೋಗೋದು ಬೇಡ. ತಾಯಿ ನಮಗೆ ಜಗತ್ತಿನಲ್ಲಿ ಜನ್ಮವನ್ನು ನೀಡಿ ಕೊಡಬೇಕಾಗಿರ್ತಕ್ಕಂಥ ಎಲ್ಲ ನಮ್ಮ ಇಷ್ಟಗಳನ್ನು ಪೂರೈಸುವ ಆಶೀರ್ವಾದವನ್ನು ಮಾಡಿದ್ದಾಳೆ. ಇವತ್ತು ತೆಪೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ತಾಯಿಯನ್ನು ಮೆರೆಸ್ಲಿಕ್ಕೋಸ್ಕರ ಅಲ್ಲ, ನಾವು ಇಷ್ಟೆಲ್ಲ ಚಂದ ಇರಲಿಕ್ಕೋಸ್ಕರ ಕಾರಣೀಭೂತಳಾದಂಥ ತಾಯಿಯನ್ನು ಒಂದು ನೆನಪು ಮಾಡಿಕೊಳ್ತಕ್ಕಂಥ ಒಂದು ಕೃತಜ್ಞತೆಯನ್ನು ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಈ ಸಂದರ್ಭದಲ್ಲಿ ದಸರಿಘಟ್ಟ ಕ್ಷೇತ್ರ ಆದಿಚುಂಚನಗಿರಿ ಶಾಖಾ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ, ಮಂಗಳೂರಿನ ಧರ್ಮಪಾಲನಾಥ ಸ್ವಾಮೀಜಿ, ಹಾಸನ ಶಾಖಾ ಮಠದ ಶಂಭುನಾಥ ಸ್ವಾಮೀಜಿ, ಹುಳಿಮಾವು ಶಾಖಾ ಶ್ರೀಶೈಲನಾಥ ಸ್ವಾಮೀಜಿ, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಬಿಸಿ ನಾಗೇಶ್, ಮಾಜಿ ಸಂಸದ ಎಸ್ಪಿ ಮುದ್ದಹನುಮೇಗೌಡ, ಮಾಜಿ ಶಾಸಕ ಕೆ ಷಡಕ್ಷರಿ, ದೇವಾಲಯದ ಗುಡಿಗೋಡ್ರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಮಂಜುನಾಥ್ ಹಾಲ್ಕುರ್ಕೆ, ಅಮುಗು ಟಿವಿ, ತಿಪಟೂರು. ದೈಹಿಕವಾಗಿ ತೊಂದರೆ ಆದರೆ ವೈದ್ಯರ ಬಳಿ ಹೋಗುತ್ತೇವೆ, ಮಾನಸಿಕವಾಗಿ ಕಿರಿಕಿರಿ ಉಂಟಾದರೆ ನಿವಾರಣೆಗಾಗಿ ವಕೀಲರ ಬಳಿ ಹೋಗುತ್ತೇವೆ. ಇವೆರಡೂ ವೃತ್ತಿಗಳು ಪುರಸ್ಕೃತ ವೃತ್ತಿಯಾಗಿರುತ್ತವೆ ಅಂತ ವಕೀಲ ಎಂ ಬಿ ನಾಗರಾಜು ಹೇಳಿದರು. ಚಿಕ್ಕನಾಯಕನಹಳ್ಳಿ ಪಟ್ಟಣದ ಸಾಯಿಗಂಗಾ ಆಸ್ಪತ್ರೆಯಲ್ಲಿ ವಿಕಲಚೇತನರು ಹಾಗೂ ವಕೀಲರ ದಿನಾಚರಣೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ವೈದ್ಯರು ದೇಹದ ಕಾಯಿಲೆ ನಿವಾರಣೆ ಮಾಡಿದರೆ ವಕೀಲರು ಇತರ ಕಾಯಿಲೆ ನಿವಾರಿಸುತ್ತಾರೆ. ಹಣದ ವ್ಯಾಮೋಹ ದುರಾಸೆ ಹೊಂದಿದ್ದರೆ ಅಂತಹ ವಕೀಲರು ವೈದ್ಯರು ನಗರ ಪ್ರದೇಶಗಳಲ್ಲಿ ವಾಸ ಮಾಡಿ ಹಣದ ವ್ಯಾಮೋಹಕ್ಕೆ ಒಳಗಾಗುತ್ತಾರೆ. ಎರಡೂ ವೃತ್ತಿಗಳು ಶ್ರೇಷ್ಠವಾದವು. ಬದುಕಲಿಕ್ಕಾಗಿ ಹಣ ಬೇಕು, ಈ ಸೇವೆ ಮನೋಭಾವ ಹೊಂದಿರುವವರು ಮಾತ್ರ ಗ್ರಾಮೀಣ ಪ್ರದೇಶ ಇಂತಹ ಸಣ್ಣಪುಟ್ಟ ನಗರಗಳಲ್ಲಿ ಇರುತ್ತಾರೆ. ಪರಮಾತ್ಮ ಯಾರಿಗೂ ಅನ್ಯಾಯ ಮಾಡಲಾರ, ಯಾವುದನ್ನು ಒಂದೊಂದು ಸೃಷ್ಟಿ ಮಾಡಿಲ್ಲ. ಆದರೆ ವಿಶೇಷ ಚೇತನರಲ್ಲಿ ಒಂದೊಂದು ಊನ ಮಾಡಿ ಅವರನ್ನು ಅಂಗವಿಕಲರು ಎನ್ನುವಂತೆ ಮಾಡಿಬಿಟ್ಟ. ಆದರೆ ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ದೈಹಿಕವಾಗಿ ಎಲ್ಲ ಅಂಗಾಂಗಗಳು ಸರಿ ಇದ್ದರೂ ನಿಷ್ಕಲ್ಮಶ ಮನಸ್ಸು ಇಲ್ಲದೇ ಇದ್ದರೆ ಅವರು ನಿಜವಾದ ಅಂಗವಿಕಲರು ಭಾವನೆಯಾಗಿದೆ. ಎಲ್ಲವೂ ಚೆನ್ನಾಗಿದ್ದರೂ ಸರಿಯಾದ ಮಾರ್ಗದಲ್ಲಿ ಚಿಂತಿಸುತ್ತಿಲ್ಲ, ಗುಣಾತ್ಮಕವಾಗಿ ಸಮಾಜದೊಂದಿಗೆ ನಡೆದುಕೊಳ್ಳುವುದಿಲ್ಲ. ಇದು ನಿಜವಾದ ಅಂಗವಿಕಲತೆಗೆ ಕೈಗನ್ನಡಿಯಾಗಿದೆ ಎಂದರು. ಅದು ನಮ್ಮ ಡಾಕ್ಟರ್ ನಿಜವಾದ ಕಾಳಜಿ ವ್ಯಕ್ತವಾಗೋದು ಈ ಥರದ ಕಾರ್ಯಕ್ರಮಗಳು ಮಾಡಿದಾಗಲೇ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಎಲ್ಲರೂ ಮಾಡೋದು ಹೌದು, ದೊಡ್ಡ ದೊಡ್ಡ ಮನುಷ್ಯರು ಹುಟ್ಟಿದ ಹಬ್ಬಗಳನ್ನು ಆಚರಣೆಗಳನ್ನು ಮಾಡೋದು ದೊಡ್ಡ ಸಮುದಾಯಗಳ, ಅದರಲ್ಲೂ ಈ ಟೀಚರ್ಸ್ ಡೇ ಅಂತ ಮಾಡೋದು, ಡಾಕ್ಟರ್ ಡೇ ಅಂತ ಮಾಡೋದು, ವಕೀಲರ ದಿನ ಅಂತ ಮಾತಾಡೋದು ಮಾಡೋದು, ಸಂವಿಧಾನ ದಿನ ಅಂತ ಮಾಡೋದು, ಆಮೇಲೆ ಇನ್ನು ಹೆಣ್ಮಕ್ಳುಗಳು ಮುಖ್ಯವಾಹಿನಿ ಬರಬೇಕು ಅಂತೇಳಿ ಅವರ ದಿನಗಳು ಅಂತೇಳಿ ಮಾತಾಡೋದು ಇದೆಲ್ಲ ಮಾಡ್ತಾರೆ. ಆದರೆ ವಿಶೇಷ ಚೇತನರು ಡಾಕ್ಟರ್ ಪಾಪದನ್ನ ಬಳಸಿದ್ರು ಅಲ್ವಾ ಸರ್, ವಿಶೇಷ ಚೇತನರ ದಿನ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಅರ್ಥಪೂರ್ಣವಾದಂಥ ಈ ದಿನ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೇ ನಾನು ವಿಶೇಷವಾಗಿ ಡಾಕ್ಟರ್ಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಹುಶಃ ಚಿಕ್ಕನಾಯಕನಹಳ್ಳಿನಲ್ಲಿ ಈ ಥರ ವಿಶೇಷ ಚೇತನರ ದಿನ ಆಚರಣೆ ಮಾಡಿದಂಥ ವರದಿಗಳು ನಮಗಿನ್ನೂ ಬಂದಿಲ್ಲ. ಮಾಧ್ಯಮ ಸ್ನೇಹಿತರಿಗೆ ಏನಾದ್ರು ಬಂದಿದೆಯೇನೋ ನಮಗೆ ಗೊತ್ತಿಲ್ಲ, ಯಾಕೆಂದರೆ ಬಂದಿರ್ಬೋದು. ಸರ್ಕಾರಿ ಕಾರ್ಯಕ್ರಮಗಳು ಬಂದಿತ್ತು, ಒಂದಿತ್ತು, ಆದರೆ ಹನ್ನೊಂದಿಲ್ಲ, ಇಲ್ಲ ಎಲ್ಲ ಕಡೆ ಹಬ್ಬ ಆಚರಿಸ್ತಾರೆ, ಆದರೆ ಈ ಥರದ ದಿನಗಳನ್ನು ಆಚರಣೆಗಳನ್ನ ಮಾಡಲ್ಲ. ಅದಕ್ಕೆ ನಾನು ಅದನ್ನ ಬಹಳ ಹೇಳಿದ್ದು ಅಭಿನಂದನಾರರು ನಮ್ಮ ಡಾಕ್ಟರ್ ಅಂತ ಹೇಳ್ತಾ. ವಕೀಲ ಇಟಿಗೆ ಮಂಜುನಾಥ್ ಮಾತನಾಡಿ, ವೈದ್ಯರು ರೋಗಿಯ ಗುಣಪಡಿಸುವ ವಿವಿಧ ಕಾಯಿಲೆಗಳೊಂದಿಗೆ ಹೋರಾಟ ನಡೆಸುತ್ತಾರೆ. ಅದೇ ರೀತಿಯಲ್ಲಿ ವಕೀಲರು ಜನರ ಹಾಗೂ ಕಕ್ಷಿದಾರರ ನೋವು ಬಗೆಹರಿಸಲು ಹೋರಾಟ ನಡೆಸುತ್ತಾರೆ. ಈ ಎರಡು ವೃತ್ತಿಗಳು ಸಮಾನವಾದಂತಹ ವೃತ್ತಿಗಳಾಗಿವೆ ಎಂದರು. ಅಭ್ಯಾಸವನ್ನು ಮಾಡಿ ಅವರು ಇನ್ನು ಹೆಚ್ಚು ಪ್ರಶಸ್ತಿಗಳನ್ನ ಗಳಿಸಲಿ ಅಂತ ಹೇಳಿ ಹೇಳ್ತೀವಿ. ಆಮೇಲೆ ಇಲ್ಲಿ ಕಾರ್ಯಕ್ರಮ ನಡೆಸಿರೋದು ಎಷ್ಟು ವಿಶೇಷವಾಗಿದೆ ಅಂತಂದ್ರೆ, ನಾವು ಅಲ್ಲಿ ಕೋರ್ಟ್ನಲ್ಲಿ ಜನರ ಸಮಸ್ಯೆಗಳು ವಿರುದ್ಧ ಹೋರಾಡ್ತೀವಿ. ಇಲ್ಲಿ ಇಲ್ಲಿ ಹಾಸ್ಪಿಟ್ಲು, ಸಿಬ್ಬಂದಿ ಮತ್ತು ಡಾಕ್ಟರ್ ಎಲ್ಲ ಸೇರಿಕೊಂಡು ಇಲ್ಲಿ ಇರುವಂಥ ರೋಗಗಳು, ಹೊಸ ಹೊಸ ರೋಗಗಳು, ಹೊಸ ಹೊಸ ಇಲ್ಲಿ ಜನಗಳು ಗೊತ್ತಿರೋಂಥ ಸಮಸ್ಯೆಗಳ ಬಗ್ಗೆ ಇಲ್ಲಿ ಹೋರಾಡಿದೆ. ಎರಡೂ ಒಂಥರ ವಿಶೇಷವಾದಂತಹ ದಿನ ಇವತ್ತು ಇದಾಗಿದೆ. ಅಂದರೆ ಇಂತಿಂಥ ಕಾರ್ಯಕ್ರಮಗಳನ್ನ ಮಾಡಿ ವಿಜಯನಗರದಿಂದ ಸರ್ ಅವರು ಒಳ್ಳೆಯ ಕೊಡುಗೆಯನ್ನು ನೀಡ್ತಾ ಇದ್ದಾರೆ ನಮ್ಮ ತಾಲೂಕಿನಲ್ಲಿ. ಇವರಿಗೆ ಒಳ್ಳೆಯದಾಗಲಿ, ಆಮೇಲೆ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡ್ಕೊಂಡು.
ಸಮಾರಂಭದಲ್ಲಿ ನಿವೃತ್ತ ಪ್ರಾಂಶುಪಾಲ ರಾಮಕೃಷ್ಣಯ್ಯ, ಸಾಯಿಗಂಗೋ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ವಿಜಯ ರಾಘವೇಂದ್ರ, ವಕೀಲರಾದ ರಮೇಶ್ ಹಾಗೂ ಸಿಎಲ್ಎಂ ಮಂಜುನಾಥ್ ಸಭೆಯ ಅಧ್ಯಕ್ಷತೆ ವಹಿಸಿದ ಸಿದ್ದಗಂಗಮ್ಮ ರಾಧಾ ಸಭೆಯಲ್ಲಿ ಭಾಗವಹಿಸಿದರು. ಚಿದಾನಂದ್, ಅಮೋಕ್ ಟಿವಿ, ಚಿಕ್ಕನಾಯಕನಹಳ್ಳಿ. ಗೂಳೂರಿನ ಪ್ರಾಂತ್ಯದ ಅಂದಿನ ಅರಸ ಚಿಕ್ಕದೇವರಾಜ ಅರಸರು 1652ರಲ್ಲಿ ಜೀರ್ಣೋದ್ಧಾರ ಮಾಡಿದ್ದ ಸುಮಾರು 300 ವರ್ಷಗಳಿಗೂ ಪುರಾತನ ಇತಿಹಾಸ ಹೊಂದಿರುವ ದೇವರ ಹೊಸಹಳ್ಳಿಯ ಬೆಟ್ಟದಲ್ಲಿ ಭದ್ರಕಾಳಮ್ಮ ಸಮೇತ ಶ್ರೀ ವೀರಭದ್ರ ಸ್ವಾಮಿಯ ದೀಪೋತ್ಸವ ಸಂಪನ್ನವಾಯಿತು. ತುಮಕೂರಿನ ಸಿದ್ದಗಂಗಾ ಮಠದ ಶ್ರೀಗಳು ದೀಪ ಬೆಳಗುವುದರೊಂದಿಗೆ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ಒಂದು ಬದಿ ಸಾಲು ಸಾಲು ದೀಪಗಳು, ತುಮಕೂರಿನ ಸಿದ್ದಗಂಗಾ ಮಠದ ಶ್ರೀಗಳ ಆಗಮನ. ಜಾನಪದ ಕಲಾ ಪ್ರಕಾರವಾದ ವೀರಗಾಸೆ, ನಂದಿಧ್ವಜದ ಕುಣಿತ, ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಪುರಾಣ ಪ್ರಸಿದ್ಧ ಪ್ರಶಾಂತವಾಗಿರುವ ದೇವರ ಹೊಸಳ್ಳಿ ಬೆಟ್ಟದಲ್ಲಿ. ಕಾರ್ತೀಕ ಮಾಸದ ಅಂಗವಾಗಿ ದೀಪೋತ್ಸವವನ್ನು ಶ್ರೀ ಭದ್ರಕಾಳಮ್ಮ ಮತ್ತು ಶ್ರೀ ವೀರಭದ್ರ ಸ್ವಾಮಿಗೆ ಪೂಜೆ ಸಲ್ಲಿಸಿ ಸಿದ್ದಗಂಗಾ ಮಠದ ಶ್ರೀ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಚಾಲನೆ ನೀಡಿದರು. ನಂತರ ಸಿದ್ದಗಂಗಾ ಶ್ರೀ ಮಾತನಾಡಿ, ಪ್ರತಿ ವರ್ಷ ಲಕ್ಷ ದೀಪೋತ್ಸವ ಆಚರಿಸುತ್ತಿದ್ದಾರೆ. ಊರಿನ ಹೆಸರಲ್ಲೇ ದೇವರೇ ಇದೆ. ಭಕ್ತಿ ಶ್ರದ್ಧಾ ಕೇಂದ್ರ ದೇವರ ಹೊಸಳ್ಳಿಯಾಗಿದೆ. ಬೆಳಕಿನ ಪ್ರತಿರೂಪ ದೇವರು. ಈ ದೀಪದ ಮೂಲಕ ಭಕ್ತರು ಭಗವಂತನನ್ನ ಕಾಣುತ್ತಿದ್ದಾರೆ. ಸೂರ್ಯ ಮತ್ತು ಚಂದ್ರನ ಮುಖಾಂತರ ಬೆಳಕಿನ ರೂಪವನ್ನ ಜ್ಞಾನದ ಮೂಲಕ ಕಾಣುತ್ತಿದ್ದೇವೆ. ಪ್ರಕೃತಿಯಲ್ಲಿ ಜಾಗತಿಕ ತಾಪಮಾನ ಹೆಚ್ಚಾಗಿರುವುದು ಅತಿವೃಷ್ಟಿಗೆ ಕಾರಣವಾಗಿದೆ. ಡಿಸೆಂಬರ್ ತಿಂಗಳಿನಲ್ಲಿ ಮಳೆಯಾಗುತ್ತಿರುವವರ ರೈತರ ಬೆಳೆಗಳಿಗೆ ತುಂಬಾ ತೊಂದರೆಯಾಗಿದೆ. ಕೋವಿಡ್ ರೂಪಾಂತರ ವೈರಸ್ ಒಮಿಕ್ರೋನ್ ದೇಶದಲ್ಲಿ 3ನೇ ಅಲೆ ಬರುತ್ತಿದೆ ಎಂಬ ಮಾಹಿತಿ ಇದೆ. ಭಯಬೇಡ, ಜಾಗೃತರಾಗೋಣ ಎಂದರು. ಏನಪ್ಪ ಅಂದರೆ ತ್ಯಾಗದ ಸಂಕೇತವಾಗಿದೆ. ತನ್ನನ್ನು ಸುಟ್ಟುಕೊಂಡು ಇನ್ನೊಬ್ಬರಿಗೆ ಬೆಳಕನ್ನು ಕೊಡುವಂಥ ಒಂದು ಮನೋಭಾವ, ಬೆಳಕು ಒಂದು ದೀಪಕ್ಕೆ ಇರುವಂಥದ್ದಾಗಿ ಮನುಷ್ಯ ಸ್ವಾರ್ಥಿಯಾಗಬಾರದು, ಒಂದಿಷ್ಟು ಪರೋಪಕಾರಿಯಾಗಿ ಕೂಡ ಬದುಕಬೇಕು ಅನ್ನುವಂತಹ ಸಂದೇಶವನ್ನು ಇವತ್ತು ಬೆಳಕು ದೀಪ ಕೊಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಎಲ್ಲ ಕಡೆ ಇವತ್ತು ಕಾರ್ತಿಕ ಮಾಸದಲ್ಲಿ ಒಂದು ವಿಶೇಷವಾದಂಥ ದೀಪಾರಾಧನೆಯನ್ನು ಮಾಡುವಂತಹ ಒಂದು ಸಂಸ್ಕೃತಿ, ಒಂದು ಪರಂಪರೆ ನಮ್ಮ ದೇಶದಲ್ಲಿ ಇದೆ. ಹಾಗೆ ಇವತ್ತು ಕಾರ್ತಿಕ ಮಾಸದ ಇನ್ನ ಕೊನೆಯ ಈ ಒಂದು ಸಂದರ್ಭದಲ್ಲಿ ದೇವರ ಸಲ್ಲಿಯಲ್ಲಿ ಪ್ರತಿ ವರ್ಷ ಭಕ್ತಾದಿಗಳು ಮತ್ತು ಎಲ್ಲ ನಮ್ಮ ದೇವಸ್ಥಾನದ ಅರ್ಚಕರು ಮತ್ತು ಹಿರಿಯರು ಎಲ್ಲ ಒಟ್ಟಾಗಿ ಸೇರಿ ಬಹಳ ಭಕ್ತಿಯ ಪ್ರತೀಕವಾಗಿ ಒಂದು ಬೆಳಕಿನ ಸಂಗಮವಾಗಿ ಈ ಒಂದು ಆಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇರುವಂಥದ್ದು ಸಂತೋಷ. ವ್ಯತ್ಯಾಸದಿಂದಾಗಿ ಮತ್ತು ಅತಿಯಾದಂತಹ ರೀತಿಯಲ್ಲಿ ನಾವೆಲ್ಲ ಪ್ರಕೃತಿಯನ್ನು ಹಾಳು ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಜಾಗೃತರಾಗಬೇಕು. ನೋಡಿ, ಅಕಾಲಿಕ ಮಳೆ ಸುರಿತಾ ಇದೆ. ಇವಾಗ ಡಿಸೆಂಬರ್ನಲ್ಲೂ ಕೂಡ ಮಳೆ ಬೀಳುತ್ತಾ ಇದೆ ಅಂದರೆ ಎಷ್ಟು ಇದು ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು. ಇವತ್ತು ಎಲ್ಲದಕ್ಕಿಂತಲೂ ಕೂಡ ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಇವತ್ತು ಕೈಗೆ ಬಂದ ಬೆಳೆ ಇನ್ನೇನೋ ಸ್ವಲ್ಪ ಅರ್ಧನಾದರೂ ಬರ್ತಾ ಇತ್ತು, ಅದು ಸಿಗದೇ ಇರುವಂಥ ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ. ಅದರಿಂದ ಇವತ್ತು ಪರಿಸರವನ್ನು ಉಳಿಸುವಂಥ ಪ್ರಯತ್ನ ಮಾಡಬೇಕು. ಜಾಗತಿಕ ತಾಪಮಾನ ಹೆಚ್ಚುತ್ತಾ ಇರೋದ್ರಿಂದ ಇವೆಲ್ಲವೂ ಕೂಡ ವ್ಯತ್ಯಾಸವಾಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಅದನ್ನು ತಗ್ಗಿಸಲಿಕ್ಕೆ ಏನು ಮಾಡಬೇಕು, ನಾವೆಲ್ಲ ನಮ್ಮ ಸ್ವಂತ ವೈಯಕ್ತಿಕವಾಗಿ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿಯಿಂದ ವರ್ತನೆ ಮಾಡಿ ಈ ಪರಿಸರಕ್ಕೆ ಕೊಡುಗೆಯನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು. ನಂತರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಜಗಜ್ಯೋತಿ ಬಸವೇಶ್ವರ ಮಾತನಾಡಿ, ಗುಡಿ ವೀರಣ್ಣಪ್ಪ ಎಂಬ ನಮ್ಮ ಪೂರ್ವಿಕರು ಇಲ್ಲಿ ಪೂಜೆಯ ಕೈಂಕರ್ಯ ಪ್ರಾರಂಭಿಸಿದರು. ಇಲ್ಲಿನ ಶಾಸನ ಹಾಗೂ ಎಫಿಗ್ರಫಿ ಪುಸ್ತಕದಲ್ಲಿ ನಮ್ಮ ದೇವಾಲಯದ ಉಲ್ಲೇಖ ಇದೆ. ನವರಾತ್ರಿ ವೇಳೆಯಲ್ಲಿ ಶರನ್ನವರಾತ್ರಿ, ಮಾರ್ಚ್ ತಿಂಗಳಿನಲ್ಲಿ ಬ್ರಹ್ಮರಥೋತ್ಸವ ಹಾಗೂ ದೀಪೋತ್ಸವ ವೈಭವ ಕಾರ್ತಿಕ ಮಾಸದಲ್ಲಿ ಕಂಡಿದೆ. ಆದಷ್ಟು ಬೇಗ ಕೋವಿಡ್ ದೂರವಾಗಲಿ ಅಂತ ವಿಶೇಷ ಪೂಜೆ ನಡೆಸಿದ್ದೇವೆ ಎಂದರು. ಈ ದೇವಸ್ಥಾನದಲ್ಲಿ ಏನಂದ್ರೆ ವಿಶೇಷ ಅಂತ ಅಂದರೆ ಮಾರ್ಚಿಯಲ್ಲಿ ನಡೆತಕ್ಕಂಥ ರಥೋತ್ಸವ ಮತ್ತು ದಸರಾದಲ್ಲಿ ನಡೆಯತಕ್ಕಂಥ ಅತಿ ವಿಜೃಂಭಣೆಯಾದಂಥ ಶರನ್ನವರಾತ್ರಿ ಮತ್ತು ದಸರಾ ಮಹೋತ್ಸವ, ಕಾರ್ತಿಕದಲ್ಲಿ ನಡೆಯುವಂತಹ ದೀಪೋತ್ಸವ, ಈ ರೀತಿ ಅನೇಕ ಕೈಕರ್ಯಗಳು ಇಲ್ಲಿ ಮೊದಲಿನಿಂದಲೂ ನಡೆದುಕೊಂಡು ಬರ್ತಾ ಇವೆ. ಚಿಕ್ಕದೇವರಾಜ ಅರಸ ಅಂತ ಅಂತಂದ್ರೆ ಗೂಳೂರು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಗೂಳೂರು ಸಾಮ್ರಾಜ್ಯ ಅಂತ ಅಂದ್ಬಿಟ್ಟು ಒಂದು ಸಾಮ್ರಾಜ್ಯ ಇರ್ತೈತೆ, ಅವರು ಆಳ್ವಿಕೆ ಮಾಡ್ತಾ ಇರ್ತಾರೆ. ಅವರು ಆಳ್ವಿಕೆ ಮಾಡ್ತಾ ಇದ್ದಂಥ ಕಾಲದಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲಾಯಿತು. 1657ನೇ ಇತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಅವ್ನು ಜೀರ್ಣೋದ್ಧಾರ ಮಾಡ್ದ ಅಂತ ಅಂದರೆ ಅಲ್ಲಿ ಹಿಂದಿಂದಲೂ ನಮ್ಮ ದೇವಸ್ಥಾನ ಇದ್ದೇ ಇರಬೇಕದು. ವಿಶೇಷ ಕಾರ್ತಿಕ ದೀಪೋತ್ಸವ ಇವತ್ತು. ಕಾರ್ತಿಕ ದೀಪೋತ್ಸವವನ್ನು ನಮ್ಮ ಪ್ರಧಾನ ಅರ್ಚಕರು ಮತ್ತು ಆಗಮಿಕರು, ನಮ್ಮ ಎಲ್ಲ ಕುಟುಂಬದವರೆಲ್ಲರೂ ಮತ್ತು ವೀರಗಾಸಿ, ನಂದಿಧ್ವಜ, ಕರಡಿವಾದ್ಯ ಇವರೆಲ್ಲರೂ ಸೇರಿ ಸ್ವಾಮಿ ಸಿದ್ದಗಂಗಾ ಮಠದ
ಒಟ್ಟಿನಲ್ಲಿ ದೇವರ ಹೊಸಳ್ಳಿಯ ಬೆಟ್ಟದ ತಪೋಭೂಮಿಯಲ್ಲಿ ದೀಪದ ರಂಗು ಲಕ್ಷ ದೀಪೋತ್ಸವವಾಗಿ ಕಂಡಿತು. ಬಂದಂತಹ ಸಾವಿರಾರು ಭಕ್ತರಿಗೆ ಅನ್ನಪ್ರಸಾದ ಏರ್ಪಡಿಸಿದರು. ಈ ವೇಳೆಯಲ್ಲಿ ಪ್ರಧಾನ ಅರ್ಚಕರ ತಂಡದ ಫಣಿಭೂಷಣ್ ಕುಮಾರ್, ಡಿಜೆ ಸತೀಶ್, ಚನ್ನಬಸವರಾಧ್ಯ, ಗುರುವಣ್ಣ ದೇವರ ಮಠದ ಶ್ರೀಗಳು, ನೆಲಮಂಗಲ ಟಿಎಪಿಸಿಎಂಎಸ್ ಉಪಾಧ್ಯಕ್ಷೆ ಸಿಂಧು ವೆಂಕಟೇಶ್, ಪ್ರೌಢನ್ಸ್ ಶಾಲೆಯ ಮುಖ್ಯಸ್ಥ ರುದ್ರೇಶ್, ಸಿದ್ಧಗಂಗಾ ಮಹಿಳಾ ಕಾಲೇಜಿನ ಮಾಜಿ ಪ್ರಾಚಾರ್ಯ ರೇಣುಕಪ್ಪ, ಮುಜ್ರಾ ಇಲಾಖೆ ಇಒ ರಮ್ಯಾ, ಪಾರುಪತಿದಾರರು ಇನ್ನಿತರರು ಪಾಲ್ಗೊಂಡಿದ್ದರು. ತಗ್ಗಿ ಕುಪ್ಪೆ ಶ್ರೀಧರ್, ಅಮ್ಮಗು ಟಿವಿ, ಡಬಸ್ಪೇಟೆ. ಹುಳಿಯಾರು ಪಟ್ಟಣದ ಎಪಿಎಂಸಿಯಲ್ಲಿ ಸರಣಿ ಕಳ್ಳತನ ನಡೆದಿರುವ ಬಗ್ಗೆ ಎಪಿಎಂಸಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ಮುಖ್ಯ ಕಾರಣವಾಗಿದೆ ಅಂತ ಎಪಿಎಂಸಿ ವರ್ತಕರು ಗಂಭೀರ ಆರೋಪ ಮಾಡಿದ್ದಾರೆ. ಇಲ್ಲಿನ ಸಪ್ತಗಿರಿ ಟ್ರೇಡರ್ಸ್ನ ಎಲ್ಆರ್ ಬಾಲಾಜಿ ಅವರಿಗೆ ಸೇರಿದ ಸಪ್ತಗಿರಿ ಟ್ರೇಡರ್ಸ್, ಲಿಂಗರಾಜು ಮತ್ತು ಪ್ರಶಾಂತ್ ಅವರಿಗೆ ಸೇರಿದ ತೇಜಸ್ ಟ್ರೇಡರ್ಸ್ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಜಹೀರ್ ಸಾಬ್ ಅವರಿಗೆ ಸೇರಿದ ಗೋಡನ್ನಲ್ಲಿ ಕಳ್ಳತನ ನಡೆದಿದೆ. ಎಲ್ಲ ಅಂಗಡಿಗಳ ರೋಲಿಂಗ್ ಶಟರ್ ಮೀಟಿ ಒಳನುಗ್ಗಿರುವ ಕಳ್ಳರು ಕ್ಯಾಶ್ ಟೇಬಲ್ ಡ್ರಾ ಹೊಡೆದು ಹಣವನ್ನು ಮಾತ್ರ ಕದ್ದಿದ್ದಾರೆ. ಸಪ್ತಗಿರಿ ಟ್ರೇಡರ್ಸ್ನಲ್ಲಿದ್ದ 15,000 ರು, ತೇಜಸ್ ಟ್ರೇಡರ್ಸ್ನಲ್ಲಿದ್ದ 10,000 ರು ಕದ್ದೊಯ್ದಿದ್ದಾರೆ. ಆದರೆ ಗೋಡನ್ನಲ್ಲಿ ಮಾತ್ರ ಹಣ ಸಿಕ್ಕಿಲ್ಲ. ಅಲ್ಲದೆ ಪಟ್ಟಣ ಪಂಚಾಯಿತಿ ಸದಸ್ಯ ಜಹೀರ್ ಸಾಬ್ ಅವರ ಅಂಗಡಿಗೆ ಅಳವಡಿಸಿದ್ದ ಸಿಸಿ ಕ್ಯಾಮೆರಾಗಳನ್ನು ಕೂಡ ಕದ್ದಿದ್ದಾರೆ. ಇನ್ನು ಸಪ್ತಗಿರಿ ಟ್ರೇಡರ್ಸ್ನ ಬಾಲಾಜಿ ಮಾತನಾಡಿ, ಎಪಿಎಂಸಿಯಲ್ಲಿ ಆಗಿಂದಾಗೆ ಕಳ್ಳತನಗಳು ನಡೆಯುತ್ತಿವೆ. ಇದಕ್ಕೆ ಎಪಿಎಂಸಿ ಆವರಣದಲ್ಲಿ ಬೀದಿ ದೀಪದ ವ್ಯವಸ್ಥೆ ಇಲ್ಲದಿರುವುದು, ಭದ್ರತಾ ಸಿಬ್ಬಂದಿ ಇಲ್ಲದಿರುವುದು ಇದಕ್ಕೆಲ್ಲ ಪ್ರಮುಖ ಕಾರಣವಾಗಿದೆ ಎಂದು ಆರೋಪಿಸಿದ್ದಾರೆ. ಹುಳಿಯಾರ್ನ ಎಪಿಎಂಸಿ ಮಾರ್ಕೆಟ್ನಲ್ಲಿ ರಕ್ಷಣೆ ಇಲ್ಲ, ಸರಿಯಾದ ಬೀದಿ ದೀಪ ಮತ್ತು ಗೂರ್ಖಾ ಕಾವಲಿಲ್ಲ. ಇದು ಹೆಚ್ಚು ಕಡಿಮೆ 4ನೇ ಸರಿ ಹುಳಿಯಾರ್ ಮಾರ್ಕೆಟ್ನಲ್ಲಿ ಇದರ ಸರಣಿ ಕಳ್ಳತನಗಳಾಗಿದೆ. ಸುಮಾರು ಸರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎ ಪಿ ಎಂ ಸಿ ಅಧಿಕಾರಿಗಳಿಗೆಲ್ಲರಿಗೂ ತಿಳಿಸಿದ್ದೀವಿ, ಪೊಲೀಸ್ ಸ್ಟೇಷನ್ಗೆ ತಿಳಿಸಿದ್ದೀವಿ, ಆದರೂ ಸಹಿತ ಸೂಕ್ತ ಬಂದೋಬಸ್ತ್ ಕೊಟ್ಟಿಲ್ಲ. ಯಾವುದಕ್ಕೆ ಕೇಳಿದ್ರೂ ಪೂರಾ ಬೇಜವಾಬ್ದಾರಿಯಿಂದ ಅಧಿಕಾರಿಗಳು ಇದಕ್ಕೆ ನಮಗೆ ಸಂಬಂಧ ಇಲ್ಲ ಅಂತ ಎ ಪಿ ಎಂ ಸಿ ಅಧಿಕಾರಿಗಳು ಹೇಳ್ತಾರೆ. ಕಳ್ಕೊಂಡು ವರ್ತಕರು ಈಗ ಇರೋ ನೋವಿನಲ್ಲಿ ಅದನ್ನು ಸೇರಿಸ್ಕೊಂಡು ಭಾಳ ನೋವಿನಲ್ಲಿದ್ದಾರೆ. ಇದಕ್ಕೆ ಸೂಕ್ತವಾದಂಥ ಕ್ರಮ ತಗೊಂಡು ಇಲ್ಲಿ ಭದ್ರತೆ ಮತ್ತು ಲೈಟಿಂಗು ಸ್ವಚ್ಛತೆಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಇದರಿಂದ ಭಾಳ ತೊಂದರೆ ಆಗ್ತಾ ಇದೆ ರೈತರಿಗೆ. ಇನ್ನು ತೇಜಸ್ ಟ್ರೇಡರ್ಸ್ನ ಲಿಂಗರಾಜು ಮಾತನಾಡಿ, ಎಪಿಎಂಸಿಯಲ್ಲಿ ಲಕ್ಷಾಂತರ ರು ವೆಚ್ಚ ಮಾಡಿ ಸಿಸಿ ಕ್ಯಾಮೆರಾ ಅಳವಡಿಸಿದರಾದರೂ ಸೂಕ್ತ ನಿರ್ವಹಣೆ ಇಲ್ಲದ ಕಾರಣ ಕಾರ್ಯನಿರ್ವಹಿಸದಂತಾಗಿದೆ. ಸರಿಪಡಿಸಲು ಮನವಿ ಮಾಡಿದರೂ ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಆರೋಪಿಸಿದರು. ಹುಳಿಯಾರ ಎಪಿಎಂಸಿ ಮಾರ್ಕೆಟಿಂದ ಸರಣಿ ಕಳ್ಳತನ ಆಗಿದೆ, 3 ಅಂಗಡಿ ಹೊಡೆದಿದ್ದಾರೆ. ನಮ್ಮ ಅಂಗಡಿಯಲ್ಲಿ ಒಂದು 10,000 ರೂಪಾಯಿ ಚೇಂಜ್ ಬಿಟ್ಟೋಗಿದ್ವು, ಹೋಗಿದೆ. ಮಾರ್ಕೆಟ್ ವ್ಯವಸ್ಥೆ ಲೈಟ್ ಇಲ್ಲ, ಆಮೇಲೆ ಸಿ ಸಿ ಕ್ಯಾಮ್ರಾ ಐತೆ ಅಂತ ಹೇಳ್ತಾರೆ, ಅದು ವರ್ಕ್ ಆಗ್ತಿಲ್ಲ, ಈ ಥರ ಆಗಿದೆ. ಇನ್ನು ಪಟ್ಟಣ ಪಂಚಾಯಿತಿ ಸದಸ್ಯ ಜಹೀರ್ ಸಾಬ್ ಅವರು ಮಾತನಾಡಿ, ಲಕ್ಷಾಂತರ ರು ಬಂಡವಾಳ ಹಾಕಿ ಎಪಿಎಂಸಿಯಲ್ಲಿ ವ್ಯವಹಾರ ಮಾಡುತ್ತಿದ್ದೇವೆ, ಕಾಲಕಾಲಕ್ಕೆ ಮಾರುಕಟ್ಟೆ ಶುಲ್ಕವನ್ನು ಪಾವತಿಸುತ್ತಿದ್ದೇವೆ, ಹೀಗಿರುವಾಗ ನಮ್ಮ ಅಂಗಡಿಗಳಿಗೆ ರಕ್ಷಣೆ ಹೊಣೆ ಯಾರಾಗುತ್ತಾರೆ ಎಂದು ಪ್ರಶ್ನಿಸಿದರು. ನಮ್ಮ ಹುಳಿಯಾರ್ ಎಪಿಎಂಸಿ ಮಾರ್ಕೆಟ್ನಲ್ಲಿ ರಾತ್ರಿ 3 ಅಂಗಡಿ ನುಗ್ಗಿಬಿಟ್ಟು ಕಳ್ಳತನ ಆಗಿದೆ. ಅದು ಏನು ಅದ್ರ ಬಗ್ಗೆ ಅಂದರೆ ಎಪಿಎಂಸಿಗೆ ನಾವು ಕಾರ್ಯದರ್ಶಿ ಕಾಯಂ ಕಾರ್ಯದರ್ಶಿ ಇಲ್ಲ, ಏನೇ ಅವ್ರಿಗೆ ಇದು ಮಾಡಿದ್ರು ಎಲ್ಲ ನೋಡಿದ್ರೆ ಪೂರಾ ಕತ್ಲು, ಯಾವುದು ಲೈಟಿಂಗ್ಸ್ ಇಲ್ಲ, ಏನೂ ಇಲ್ಲ. ಈ ಕಾಯ್ದೆನಲ್ಲಿ ಏನಾಗಿದೆ ಅಂದರೆ ಮಾರ್ಕೆಟ್ನಲ್ಲಿ ಯಾರೂ ಇಲ್ಲ, ಕಾರ್ಯದರ್ಶಿನೇ ಇಲ್ಲ, ಬರ್ತಾರೆ ಹೋಗ್ತಾರೆ. ನಾವು ಏನೇ ಅವರಿಗೆ ಮನವಿ ಮಾಡಿದ್ರು ಲೈಟಿಂಗ್ಸ್ ಮಾಡಿ ಕಳ್ತನ ಆಗುತ್ತೆ ಅಂದರೆ ಒಂದು ಲೈಟು ಪೂರಾ ಕತ್ಲೆ ಅಂದರೆ ಕತ್ಲು. ಅದಕ್ಕೆ ಸೂಕ್ತ ನಮ್ಮ ಕ್ರಮ ತಗೊಂಡು ಪೂರಾ ಅದು ಲೈಟ್ ವ್ಯವಸ್ಥೆ ಮಾಡಬೇಕು. ಇದಕ್ಕೆ ಕಳ್ತನ ಆಗಿರೋ ಬಗ್ಗೆ ಸೂಕ್ತ ಪೊಲೀಸ್ ತನಿಖೆ ಮಾಡಿ ಅವ್ರಿಗೆ ಏನೇನು ಮಾಡಬೇಕು ಅನ್ನೋದು ಇದು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಕಿರಣ್ ಕುಮಾರ್, ಅಮುಕ್ ಟಿವಿ, ಹುಳಿಯಾರು. ಅತಿ ಹೆಚ್ಚು ಮತಗಳನ್ನು ನೀಡಿ ನನ್ನನ್ನು ಲೋಕಸಭಾ ಸದಸ್ಯನಾಗಿ ನಂತರ ಕೇಂದ್ರ ಮಂತ್ರಿಯನ್ನಾಗಿ ಮಾಡಿದ ಈ ತಾಲೂಕಿನ ಮತದಾರರ ಋಣ ನನ್ನ ಮೇಲಿದೆ, ಇದನ್ನು ಪ್ರಾಮಾಣಿಕವಾಗಿ ತೀರಿಸುವ ಪ್ರಯತ್ನ ಮಾಡುತ್ತೇನೆ ಅಂತ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ರಾಜ್ಯ ಸಚಿವರಾದ ಎ ನಾರಾಯಣ ಸ್ವಾಮಿ ತಿಳಿಸಿದರು. ಪಾವಗಡ ಪಟ್ಟಣದ ಹೊರವಲಯದ ಶ್ರೀ ಶಾಲಾ ಶಾಲೆಯ ಆವರಣದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿಧಾನ ಪರಿಷತ್ ಚುನಾವಣೆಯ ಮತಯಾಚನೆಯ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭವನ್ನು ಕೇಂದ್ರ ಸಚಿವರಾದ ನಾರಾಯಣ ಸ್ವಾಮಿರವರು ಉದ್ಘಾಟಿಸಿ ನಂತರ ಮಾತನಾಡುತ್ತಾ, ಪಾವಗಡ ತಾಲೂಕಿಗೆ ಪ್ರಗತಿಗೆ ವಿಶೇಷ ಒತ್ತು ನೀಡಲಾಗಿದ್ದು ಭದ್ರಾ ಮೇಲ್ದಂಡೆ, ತುಂಗಭದ್ರಾ ಹಾಗೂ ಎತ್ತಿನಹೊಳೆ ಯೋಜನೆಗಳ ಪ್ರಗತಿ ವಿಶೇಷ ಒತ್ತು ನೀಡಲಾಗಿದ್ದು ಕೋವಿಡ್ ಇಲ್ಲದಿದ್ದರೆ ಈ ವೇಳೆಗೆ ಪಾವಗಡಕ್ಕೆ ಭದ್ರಾ ನೀರು ಬರ್ತಿತ್ತು, ಇನ್ನು ಕೆಲವೇ ದಿನಗಳಲ್ಲಿ ಪಾವಗಡಕ್ಕೆ ನದಿ ನೀರು ಬರಲಿದೆ ಅಂತ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ರಾಜ್ಯ ಸಚಿವ ಎ ನಾರಾಯಣ ಸ್ವಾಮಿ ಭರವಸೆ ನೀಡಿದರು.
ಪ್ರತಿಯೊಬ್ಬರೂ ದೇಶಾಭಿಮಾನವನ್ನು ಮೈಗೂಡಿಸಿಕೊಳ್ಬೇಕು, ದೇಶ ರಕ್ಷಣೆಗಾಗಿ ಟೊಂಕ ಕಟ್ಟಿ ನಿಲ್ಲಬೇಕು. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದ ನನ್ನನ್ನು ಈ ಹಂತಕ್ಕೆ ಬೆಳೆಸಿದ ಪಕ್ಷಕ್ಕೆ ಋಣಿಯಾಗಿದ್ದೇನೆ. ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಸ್ವಾಭಿಮಾನವನ್ನು ಮೈಗೂಡಿಸಿಕೊಂಡು ಅಭಿವೃದ್ಧಿಯ ಕಡೆ ಸದಾ ಗಮನ ಹರಿಸಬೇಕು. ನಿಮ್ಮ ಪರವಾಗಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತುವ ಸಮರ್ಥ ನಾಯಕನನ್ನು ಆರಿಸುವ ಕಾಲ ಸನ್ನಿಹಿತವಾಗಿದೆ. ಆದ್ದರಿಂದ ಯೋಗ್ಯ ಅಭ್ಯರ್ಥಿಯಾದ ಲೋಕೇಶ್ ಗೌಡ ಅವರಿಗೆ ನಿಮ್ಮ ಮತವನ್ನು ನೀಡಿ. COVID-19 ಎಂಬ ಸಾಂಕ್ರಾಮಿಕ ರೋಗವು ಬರೆದಿದ್ದರೆ ಈ ತಾಲೂಕಿನ ಜನತೆ ಇಷ್ಟೊತ್ತಿಗೆ ನೀರಿನ ಭಾಗ್ಯವನ್ನು ಕಾಣುತ್ತಿದ್ದರು. ನಾನು 30 ವರ್ಷಗಳ ಹಿಂದೆ ಜೈಲಿಗೆ ಹೋಗಿ ಪಕ್ಷ ಸಂಘಟನೆ ಮಾಡಿದವನು ಎಂದರು. ಇಂಡಿಯಾದಿಂದ ಬಂದ ಅಂತ ಅಲ್ಲಿ ಲೋಡ್ ಮಾಡಕ್ಕೆ ನಮ್ ದುಡ್ಡು ಬ್ರಿಡ್ಜ್ ಕಟ್ಟಕ್ಕೆ ನಮ್ ದುಡ್ಡು ಟೆಲಿಕಾಸ್ಟ್ ಆಗೋದು ನಮ್ ದುಡ್ಡು ಹಾಸ್ಪಿಟಲ್ ನಮ್ ದುಡ್ಡು ನೀವು ಕೊಡೋ ಟ್ಯಾಕ್ಸ್ ನೀವು ಕೊಟ್ಟಿರೋ ಟ್ಯಾಕ್ಸ್ ಅಲ್ಲಿ ಇವೆಲ್ಲ ರಾಜ್ಯಗಳು ಡೆವಲಪ್ಮೆಂಟ್ ಆಗೋದು. ನಾವು ಆ ಊರಿಗೆ ಹೋದ್ರೆ ಏ ಎಲ್ಲ ಪಾಸ್ಪೋರ್ಟ್ ಅಂತ ಕೇಳ್ತಾರೆ ಏನ. ಶಿರಾ ಶಾಸಕರಾದ ರಾಜೇಶ್ ಗೌಡರವರು ಮಾತನಾಡುತ್ತಾ, ಭಾರತೀಯ ಜನತಾ ಪಕ್ಷ ತುಮಕೂರು ಜಿಲ್ಲೆಯಲ್ಲಿ ಸದೃಢವಾಗಿದೆ. 5 ಜನ ಶಾಸಕರನ್ನು ಬಂದಿದ್ದು, 2 ಸಚಿವರಿದ್ದಾರೆ. ಕೇಂದ್ರ ಸಚಿವರಾದ ನಾರಾಯಣಸ್ವಾಮಿ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು ಸಹ ಇರೋದರಿಂದ ಗೆದ್ದೇ ಗೆಲ್ಲುತ್ತೇವೆ ಎಂಬ ವಾತಾವರಣ ನಿರ್ಮಾಣವಾಗಿದೆ. ಆದ್ದರಿಂದ ಈ ತಾಲೂಕಿನ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸ್ಥಳೀಯ ಸಂಸ್ಥೆ ಸದಸ್ಯರು ನಮ್ಮ ಪಕ್ಷದ ಅಭ್ಯರ್ಥಿಯಾದ ಲೋಕೇಶ್ ಗೌಡ ಅವರಿಗೆ ಮತ ನೀಡಬೇಕು ಅಂತ ಕರೆ ನೀಡಿದರು. ಸಂಪೂರ್ಣ ವಿಶ್ವಾಸ ಇವತ್ತು ನಮ್ಮಲ್ಲಿ ಮೂಡಿದೆ. ಇವತ್ತು ಯಾಕಂದರೆ ಒಂದು ಉತ್ತಮ ವಾತಾವರಣ ಪ್ರತಿಕ್ರಿಯೆ ಪ್ರತಿ ಕಡೆಯಲ್ಲೂ ಕೂಡ ಪ್ರತಿ ತಾಲೂಕಲ್ಲೂ ಕೂಡ ಇವತ್ತು ಹೊರಹೊಮ್ಮತಾ ಇದೆ. ನಾರಾಯಣಸ್ವಾಮಿ ಸಾಹೇಬರು ನನ್ನ ಚುನಾವಣೆ ರೂವಾರಿಗಳಾಗಿ ನಿಂತ್ಕೊಂಡು ಉಪಚುನಾವಣೆಯಲ್ಲಿ ಒಂದು ಐತಿಹಾಸಿಕ ಗೆಲುವು, ಸಿರಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅಷ್ಟೊಂದು ಸದೃಢ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಂಥ ಒಂದು ಕ್ಷೇತ್ರವನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಒಂದು ಗೆಲ್ಲುವ ಮೂಲಕ ಒಂದು ಇತಿಹಾಸವನ್ನು ಸಿರಾ ಕ್ಷೇತ್ರದಲ್ಲಿ ಸೃಷ್ಟಿ ಮಾಡಿದೆ. ಬರೀ ಇತಿಹಾಸ ಸೃಷ್ಟಿ ಮಾಡಿದರೆ ಸಾಕಾಗಲ್ಲ. ಚುನಾವಣೆ ಪೂರ್ವ ಏನೇನು ಭರವಸೆಗಳನ್ನು ಕೊಟ್ಟಿದ್ರು ಭರವಸೆಗಳನ್ನು ಈಡೇರಿಸತಕ್ಕಂಥ ಒಂದು ನಿಟ್ಟಿನಲ್ಲಿ ಸರ್ಕಾರ ಕೂಡ ಕೆಲಸ ಮಾಡಬೇಕಾಗಿದೆ, ಪಕ್ಷ ಕೂಡ ಅದಕ್ಕೆ ಕೈ ಜೋಡಿಸಬೇಕಾಗ್ತದೆ, ಜೊತೆಯಲ್ಲಿ ಆಯ್ಕೆಯಾದಂಥ ಶಾಸಕರು ಕೂಡ ಅದರ ಜೊತೆಗೆ ಕೈ ಜೋಡಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನೀರಾವರಿ ಯೋಜನೆ ಅರಿಬೇಕು, ಆ ಕೆರೆ ನೀರು ತುಂಬಬೇಕು ಅಂತಕ್ಕಂಥ ಒಂದು ಮಾತನ್ನು ಒಂದು ಆದೇಶವನ್ನು ಒಂದು ಸಲಹೆಯನ್ನು ನಾರಾಯಣಸ್ವಾಮಿ ಸಾಹೇಬರಿಗೆ ಕೊಟ್ಟರು. ಸರ್ಕಾರ ಕೊಟ್ಟ ವಾಗ್ದಾನದಂತೆ ನಡ್ಕೊಂಡು ಇನ್ನೊಂದು ನಾರಾಯಣಸ್ವಾಮಿ ಸಾಹೇಬರವರ ಪರಿಕಲ್ಪನೆ ಈ ಒಂದು ನಮ್ಮ ಸಿರಾ ಕ್ಷೇತ್ರ ಮತ್ತು ಚುನಾವಣೆಯನ್ನು ನಾವೆಲ್ಲರೂ ಕೂಡ ಎದುರಿಸ್ತಾ ಇದ್ದೀವಿ. ಇದು ನಿಜಕ್ಕೂ ಕೂಡ ಜಿಲ್ಲೆಯ ಒಂದು ಭವಿಷ್ಯವನ್ನು ರೂಪಿಸತಕ್ಕಂಥ ಒಂದು ನಮ್ಮ ಪಕ್ಷದ ಸಂಘಟನೆಯನ್ನು ಸುಭದ್ರ ಪಡಿಸತಕ್ಕಂಥ ಒಂದು ಚುನಾವಣೆಯಾಗಿದೆ. ಯಾಕೆಂತ ಹೇಳಿದರೆ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ತುಮಕೂರಲ್ಲಿ ಜಯವನ್ನು ಸಾಧಿಸಿಲ್ಲ. ತುಮಕೂರಿಂದನ ಸ್ಥಳೀಯ ಸಂಸ್ಥೆಗಳ ಮೂಲಕ ವಿಧಾನ ಪರಿಷತ್ತಿಗೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಎಂದು ಕೂಡ ಕಳಿಸಿಲ್ಲ. ಆದ್ದರಿಂದ ಈ ಒಂದು ಚುನಾವಣೆ ಬಹಳ ಒಂದು ಪ್ರಮುಖವಾದಂಥ ಚುನಾವಣೆಯಾಗಿದೆ. ಒಂದು ಕಡೆ ನಮ್ಮ ಏನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವು ಮಾಡಿರತಕ್ಕಂಥ ಯೋಜನೆಗಳು ಅಭಿವೃದ್ಧಿ ಕಡೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ನಮ್ಮ ಅಭ್ಯರ್ಥಿ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಹುಲಿನಾಯ್ಕರ್, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯಲಕ್ಷ್ಮಿ, ಎಸ್ಸಿ ಮೋರ್ಚಾ ಅಧ್ಯಕ್ಷ ರಾಜೇಂದ್ರ ದುಗ್ಗಿ, ವೆಂಕಟೇಶ್, ಓಬಯ್ಯ, ಮಾಧವರೆಡ್ಡಿ, ಹಿರಿಯ ಮುಖಂಡರಾದ ಪಾಲಯ್ಯ, ನವೀನ್, ಸೀತಾರಾಮ್, ಶೇಖರ್ ಬಾಬು, ಗುಂಡಹಳ್ಳಿ ತಿಪ್ಪೇಸ್ವಾಮಿ ಪಾಲ್ಗೊಂಡಿದ್ದರು. ಇಮ್ರಾನ್ ಉಲ್ಲಾ, ಅಮ್ಮುಗು ಟಿವಿ, ಪಾವಗಡ. ಧೂಳಿನಿಂದ ಕೂಡಿರುವ ತುಮಕೂರಿನ ಗಾರ್ಡನ್ ರಸ್ತೆಗೆ ಸದ್ಯದಲ್ಲೇ ಇತಿಶ್ರೀ ಹಾಡಲಾಗುವುದು ಅಂತ ತುಮಕೂರು ಸ್ಮಾರ್ಟ್ ಸಿಟಿಯ ವ್ಯವಸ್ಥಾಪಕ ನಿರ್ದೇಶಕ ರಂಗಸ್ವಾಮಿ ಅವರು ಹೇಳಿದ್ದಾರೆ. ತುಮಕೂರಿನ ಗಾರ್ಡನ್ ರಸ್ತೆಯು ಹಳ್ಳಕೊಳ್ಳಗಳ ಜೊತೆಗೆ ಧೂಳಿನಿಂದ ಕೂಡಿರುವ ಬಗ್ಗೆ ಅಮೋಘ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ಸ್ಮಾರ್ಟ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕ ರಂಗಸ್ವಾಮಿರವರು ಪ್ರತಿಕ್ರಿಯೆ ನೀಡಿ, ಮಳೆ ನಿಂತು ಬಿಸಿಲು ಆರಂಭವಾಗುತ್ತಿದ್ದಂತೆ ಗಾರ್ಡನ್ ರಸ್ತೆ ಅಭಿವೃದ್ಧಿ ಮಾಡುವ ವಿಶ್ವಾಸ ವ್ಯಕ್ತಪಡಿಸಿದರು. ಮಳೆಯಿಂದಾಗಿ ಈ ರಸ್ತೆಯನ್ನ ಅಭಿವೃದ್ಧಿಪಡಿಸಲು ತೊಂದರೆ ಆಗಿತ್ತೆಂದು ರಂಗಸ್ವಾಮಿರವರು ತಿಳಿಸಿದ್ದಾರೆ. ತುಮಕೂರು ನಗರದ ಗಾರ್ಡನ್ ರಸ್ತೆ ಏನು ಶಿರಾ ರಸ್ತೆಯಿಂದ ಹಿಡಿದು 647 ಮೀಟರ್ ರಸ್ತೆ ಉದ್ದವನ್ನು ನಾವು ಸ್ಮಾರ್ಟ್ ಸಿಟಿಯಲ್ಲಿ ಅಭಿವೃದ್ಧಿಪಡಿಸೋದಕ್ಕೆ ಈಗ ಕ್ರಮ ತಗೊಂಡಿದ್ದೀವಿ. ನಮ್ಮ ಎಸ್ಟಿಮೇಟಲ್ಲಿ ಸಹಿತ 647 ಮೀಟರ್ ಅಷ್ಟೇ ನಮಗೆ ಇದೆ. ಅದ್ರ ಪ್ರಕಾರ ಈಗ ಆಲ್ರೆಡಿ ನಾವು ಅಲ್ಲಿ ನಮ್ಮ ಎಸ್ಟಿಮೇಟಲ್ಲಿ ಇದ್ದಂತೆ ಓನ್ಲಿ ಏನು DBM ಮತ್ತು BC ಓವರ್ಲೇಯಿಂಗ್ ಅಷ್ಟೇ ಇತ್ತು. ಆದರೆ ಅಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ಗಮನಿಸಿದ ನಂತರ ನಾವು
ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡಬೇಕಂತ ಉದ್ದೇಶದಿಂದ ಸುಮಾರು 60-70 ಸೆಂಟಿಮೀಟ್ರ್ ಏನು ರಸ್ತೆಯನ್ನು ಅಗೆದು ಅದನ್ನು ಮತ್ತೆ GSP ಮತ್ತು ಬೇರೆ ಕಡೆಯಿಂದ ಮಣ್ಣನ್ನು ತಂದು ಅದನ್ನು ನಾವು ಈಗ ರೀಕನ್ಸ್ಟ್ರಕ್ಟ್ ಮಾಡಿ ಈಗ ವೆಟ್ ಮಿಕ್ಸನ್ನು ಒಂದು ಲೇಯರನ್ನು ಹಾಕಿ ಬಿಟ್ಟಿದ್ದೀವಿ. ಈಗ ಈ ಕಳೆದ 1.5 ತಿಂಗಳಿಂದ ಸತತ ಮಳೆಯ ಒಂದು ಕಾರಣದಿಂದ ಅದನ್ನು ರಸ್ತೆಯನ್ನು ಒಂದು ಮುಕ್ತಾಯಗೊಳಿಸೋದಕ್ಕೆ ಆಗ್ತಾ ಇಲ್ಲ. ಈ ಬಿಸಿಲು ಬಂದ ತಕ್ಷಣ ನಾವು ಅಲ್ಲಿ ಒಂದು ಲೇಯರನ್ನು ವೆಟ್ ಮಿಕ್ಸ್ ಹಾಕಿ ಅದರ ಮೇಲುಗಡೆ DBM ಮತ್ತು BCಯನ್ನು ಹಾಕಿ ರಸ್ತೆ ಕಾಮಗಾರಿಯನ್ನು ಮುಗಿಸೋದಕ್ಕೆ ನಾವು ಅತ್ಯಂತ ಆತುರದಲ್ಲಿದ್ದೀವಿ. ಆದರೆ ಒಂದು ವೈಪರೀತ್ಯ ಹವಾಮಾನ ವೈಪರೀತ್ಯದಿಂದಾಗಿ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಬಿಸಿಲು ಬಂದ ತಕ್ಷಣ ಹವಾಮಾನ ನಮಗೆ ಸಹಕರಿಸಿದ ನಂತರ ಕೂಡಲೇ ನಾವು ಆ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ನಮ್ಮ ಸ್ಕೋಪಲ್ಲಿರ್ತಕ್ಕಂಥ 647 ಮೀಟರನ್ನು ಪೂರ್ಣಗೊಳಿಸ್ತೀವಿ ಅಂತಂದು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಸಾರ್ವಜನಿಕರು ಸಹಕರಿಸಿ. ಕಸದ ರಾಶಿ ತುಂಬಿರುವ ಗಾರ್ಡನ್ ರಸ್ತೆಯನ್ನು ಸ್ವಚ್ಛಗೊಳಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡುವುದಾಗಿ ಪಾಲಿಕೆಯ ಆಯುಕ್ತೆ ರೇಣುಕಾರವರು ಹೇಳಿದ್ದಾರೆ. ತುಮಕೂರು ವಾರ್ಡ್ ನಂಬರ್ 6, 5 ಮತ್ತು 7, 4 ಒಂದು ಮಧ್ಯಭಾಗದಲ್ಲಿ ಈ ಗಾರ್ಡನ್ ರಸ್ತೆ ಬರುತ್ತೆ. ಗಾರ್ಡನ್ ರಸ್ತೆ ಡೆವಲಪ್ಮೆಂಟ್ ನಮಗೆ ಶಿರಾಯಿಂದ ಈ ಥರ ಶಿವಮೊಗ್ಗ ರೋಡ್ಗೆ ಕನೆಕ್ಟಿವಿಟಿ ಇದೆ. ಇದನ್ನು ನಾವು UGD ಕೆಲಸ ಕಾರ್ಪೊರೇಷನಿಂದ ಕಂಪ್ಲೀಟ್ ಮಾಡಿದ್ದೀವಿ. 24/7 ಒಂದು ಪೈಪ್ಲೈನನ್ನು ವಾಟರ್ ಸಪ್ಲೈ ಬೋರ್ಡಿಂದ ಮಾಡಿದ್ದಾರೆ. ಇವಾಗ ರಸ್ತೆ ಒಂದು ಕಾಮಗಾರಿ ಅಭಿವೃದ್ಧಿಪಡಿಸಬೇಕಾಗಿದೆ. ಅದು ಸ್ಮಾರ್ಟ್ ಸಿಟಿಯಿಂದ ತೊಗೊಂಡಿದ್ದಾರೆ. ಮಳೆ ಬರ್ತಾ ಇರೋದ್ರಿಂದ ಈಗ ಸ್ಥಗಿತವಾಗಿದೆ. ನಾವು MD ಸರ್ಗೂ ಮಾತಾಡಿದ್ವಿ, ಕೆಲಸ ಕೂಡಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ರಸ್ತೆ ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಅಲ್ಲಿ ನಾವು ನಮ್ಮ ಕ್ಲೀನಿಂಗ್ ಸ್ವಚ್ಛತೆಯನ್ನು ಕಾಪಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಕೆಲವು ಕಡೆ ತಗ್ಗು ಹಗ್ಗು ಇದೆ ಮತ್ತು ಮಳೆ ಬೇರೆ ಬರ್ತಾ ಇದೆ. ಅದೊಂದು ಒಂದು ಅಮೋಘ TV ಚಾನಲ್ ಅವರು ಕೂಡ ನಮ್ಗೆ ಗಮನಕ್ಕೆ ತಂದರು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕನ್ಸರ್ನ್ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಹೇಳಿ ಇಮ್ಮಿಡಿಯೇಟ್ ಕ್ಲಿಯರ್ ಮಾಡೋಕ್ಕೆ ಹೇಳಿದ್ವಿ. MD ಸರ್ಗೆ ಹೇಳಿದ್ವಿ, ಇಮ್ಮಿಡಿಯೇಟ್ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬೇಗ ಕಂಪ್ಲೀಟ್ ಮಾಡಿ ಸಾರ್ವಜನಿಕ ಓಡಾಡೋಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಗಾರ್ಡನ್ ರಸ್ತೆಯಲ್ಲಿ ಸ್ವಚ್ಛತೆ ಇಲ್ಲದೆ ಕಸ ರಾಶಿ ತುಂಬಿ ಹೋಗಿದ್ದು ಈ ಬಗ್ಗೆ ನಾಗರಿಕರು ಪಾಲಿಕೆ ಸ್ವಚ್ಛಗೊಳಿಸಲು ಮುಂದಾಗಬೇಕೆಂದು ಕೋರಿದ ಹಿನ್ನೆಲೆಯಲ್ಲಿ ಈ ಆದೇಶ ಮಾಡಿರುವುದಾಗಿ ಆಯುಕ್ತರು ತಿಳಿಸಿದ್ದಾರೆ. ಕ್ಯಾಮರಾಮ್ಯಾನ್ ಅಂಜನ್ ಕುಮಾರ್ ಜೊತೆ NS ಮಾರುತಿ ಪ್ರಸಾದ್, ಅಮೋಕ್ TV, ತುಮಕೂರು. ತುಮಕೂರಿನ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನಲ್ಲಿ ಆರಂಭಗೊಂಡ ಸಿದ್ಧಾರ್ಥ ಅಡ್ವಾನ್ಸ್ ಹಾರ್ಟ್ ಸೆಂಟರ್ ಇರುವ ಈ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶದ ಜನಸಮುದಾಯಕ್ಕೆ ಮತ್ತೊಂದು ಕೊಡುಗೆಯಾಗಿ ಆಸ್ಪತ್ರೆಯ ಆಡಳಿತ ಮಂಡಳಿಯು ಹೃದಯ ಶಸ್ತ್ರಚಿಕಿತ್ಸೆ ಘಟಕವನ್ನು ಇಂದು ಲೋಕಾರ್ಪಣೆಗೊಳಿಸಿತು. ತುಮಕೂರಿನ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನಲ್ಲಿ ಆರಂಭಗೊಂಡ ಸಿದ್ಧಾರ್ಥ ಅಡ್ವಾನ್ಸ್ ಹಾರ್ಟ್ ಸೆಂಟರ್ ಇದೀಗ ವರ್ಷದ ಹೊಸ್ತಿಲನ್ನು ದಾಟುತ್ತಿರುವ ಈ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶದ ಜನಸಮುದಾಯಕ್ಕೆ ಮತ್ತೊಂದು ಕೊಡುಗೆಯಾಗಿ ಆಸ್ಪತ್ರೆಯ ಆಡಳಿತ ಮಂಡಳಿಯು ಮಕ್ಕಳ ಹೃದಯ ಶಸ್ತ್ರಚಿಕಿತ್ಸಾ ಸೇವಾ ಘಟಕವನ್ನು ಇಂದು ಲೋಕಾರ್ಪಣೆಗೊಳಿಸಿತು. ಹಾರ್ಟ್ ಸೆಂಟರ್ನ ಮೇಲ್ವಿಚಾರಕ ಹಾಗೂ ಕಾರ್ಡಿಯಾಕ್ ಫ್ರಾಂಟಿಯಿಡಾ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ತಮೀಮ್ ಅಹಮದ್ ನೇತೃತ್ವದ ವೈದ್ಯರ ತಂಡ ವರ್ಷದ ಅವಧಿಯಲ್ಲಿ ಹೃದಯಕ್ಕೆ ಸಂಬಂಧಿಸಿದಂತೆ ಪ್ರಗತಿದಾಯಕ ಸೇವೆ ನೀಡಿದ್ದರ ಫಲವಾಗಿ ಮಕ್ಕಳಿಗಾಗಿ ಹೃದಯ ಶಸ್ತ್ರಚಿಕಿತ್ಸಾ ಸೇವಾ ಘಟಕವನ್ನು ಆರಂಭಿಸಲಾಯಿತು. ತುಮಕೂರಿನ ಸಿದ್ಧಾರ್ಥ ಅಡ್ವಾನ್ಸ್ ಹಾರ್ಟ್ ಸೆಂಟರ್ ವರ್ಷದ ಸಂಭ್ರಮ ಆಚರಿಸುತ್ತಿರುವ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶದ ಜನಸಮುದಾಯಕ್ಕೆ ಮತ್ತೊಂದು ಕೊಡುಗೆಯಾಗಿ ಆಸ್ಪತ್ರೆಯ ಆಡಳಿತ ಮಂಡಳಿಯು ಮಕ್ಕಳ ಹೃದಯ ಶಸ್ತ್ರಚಿಕಿತ್ಸಾ ಸೇವಾ ಘಟಕವನ್ನು ಇಂದು ಲೋಕಾರ್ಪಣೆಗೊಳಿಸಿತು. ಮೈಸೂರಿನ ರಾಜವಂಶಸ್ಥ ಯದುವೀರ್ ಕೃಷ್ಣ ದತ್ತ ಚಾಮರಾಜ ಒಡೆಯರವರು ಉದ್ಘಾಟಿಸಿ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನಲ್ಲಿ ಆರಂಭಿಸಲಾದ ಅಡ್ವಾನ್ಸ್ ಹಾರ್ಟ್ ಸೆಂಟರ್ ವರ್ಷದ ಸಂಭ್ರಮ ಆಚರಿಸುವ ಸಂದರ್ಭದಲ್ಲಿ ನಿರೀಕ್ಷೆಗೂ ಮೀರಿ ಸಾಧನೆ ಮಾಡಿದ್ದು ಇನ್ನು ಮುಂದಿನ ವರ್ಷಗಳಲ್ಲಿ ಉತ್ತಮ ಸಾಧನೆ ಆಗಲೆಂದು ಆಶಯ ವ್ಯಕ್ತಪಡಿಸಿದರು. ಮಕ್ಕಳ ಹೃದಯ ಚಿಕಿತ್ಸಾ ಘಟಕದ ಒಂದು ವರ್ಷದ ಸಮಾರಂಭ, ಅದಕ್ಕೆ ಮೈಸೂರು ಮಹಾರಾಜರು ಬಂದಿದ್ದಾರೆ ಮಾತನಾಡೋಣ ಸರ್. ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ನೀವು ಹೇಳೋ ರೀತಿಯಲ್ಲಿ ಮಕ್ಕಳಿಗೆ ಹೃದಯ ಆರೋಗ್ಯಕ್ಕೆ ಕೇಂದ್ರವನ್ನು ಇಲ್ಲಿ ಪ್ರಾರಂಭೋತ್ಸವಕ್ಕೆ ಇಲ್ಲಿ ಆಗಮಿಸಿದ್ದೇವೆ. ಭಾಳ ಸಂತೋಷವಾದದ್ದು, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇಂಥ ಸೌಲಭ್ಯಗಳು ಎಲ್ಲರಿಗೂ ಲಭ್ಯವಿದೆ ಅಂತ ಭಾಳ ಸಂತೋಷವಾದದ್ದು. ಹಾಗೂ ಈ ಸಂಸ್ಥೆಯ ವಾರ್ಷಿಕೋತ್ಸವ ಮೊದಲನೇ ವಾರ್ಷಿಕೋತ್ಸವ ಸಂದರ್ಭ ಇದು, ಭಾಳ ಸಂತೋಷವಾಗುತ್ತೆ. ಈ ಒಂದು ವರ್ಷದಲ್ಲೇ ಎಷ್ಟೊಂದು ಸಾಧನೆಗಳು ಆಗಲೇ ಸಾಧಿಸಿದ್ದಾರೆ, ಅದಕ್ಕಾಗಿ ಭಾಳ ಸಂತೋಷಗಳು, ವಂದನೆಗಳು. ಎಲ್ಲರಿಗೂ ಒಳ್ಳೆಯದು. ತುಮಕೂರು ಜಿಲ್ಲೆ ಮೈಸೂರು ಸಂಸ್ಥಾನದ ನೆಂಟಿನ ಬಗ್ಗೆ ಅದು ಸಂಬಂಧ ಎಲ್ಲರೂ ತುಮಕೂರಿಗವ್ರು ಗೊತ್ತಿರುತ್ತೆ. ಅದು ಪವರ್ ಪಾಯಿಂಟಲ್ಲೂ ಹೇಳಿದ್ದಾರೆ, ಅಷ್ಟೊಂದು ವರ್ಷ, ಸುಮಾರು 300 ವರ್ಷದ ಇತಿಹಾಸ ಇದೆ
300 ವರ್ಷದಿಂದ ಅಂದರೆ ನಮ್ಮ ವಂಶದವರು ಇಲ್ಲಿ ಆಳ್ವಿಕೆ ನಡೀತಾ ಇದ್ದಾರೆ. ಅದಾದ ನಂತರ ಈಗಿನ ಕರ್ನಾಟಕ ಸರ್ಕಾರವನ್ನು ಇಲ್ಲಿ ನಡೀತಾ ಇದೆ. ಆ ಸಂಬಂಧ ಒಂದು ಯಾವಾಗಲೂ ಇದ್ದೇ ಇರೋ ತರಮನೆಯಿಂದ ಅದು ಸಂಬಂಧ ಮುಂದುವರಿಯೋದು ನಮ್ಮ ಸಂತೋಷವಾದ. ಅದೇ ಅಲ್ಲಿ ನಾವು ಹೇಳಿದ ಒಂದೇ ಪಾಯಿಂಟಲ್ಲಿ ಅಲ್ಲಿ ಪರಿಸರ ಅದರ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಕೆಲಸ ನಡೀಲಿ ಅಂತ ನಾವು ಆ ಒಂದು ಉದ್ದೇಶದಿಂದ ಅಲ್ಲಿ ಹೋರಾಟ ಶುರು ಮಾಡಿದ್ದು. ಅದು ನೋಡೋಣ ಮುಂದೆ ಹೋಗ್ತಾ ಇದೆ ಏನೋ ಪ್ಲಾನ್ ಇದೆ ಅಂತ. ಭಾರತದಲ್ಲಿ ಆರೋಗ್ಯ ರಕ್ಷಣೆ ಎಲ್ಲರಿಗೂ ಸಿಗಬೇಕಾದ್ರೆ ಇಂತಹ ಆರೋಗ್ಯ ಸೇವಾ ಘಟಕಗಳು ಹೆಚ್ಚು ಹೆಚ್ಚಾಗಿ ಆರಂಭವಾಗಬೇಕು ಅಂತ ಯದುವೀರ್ ಕೃಷ್ಣ ದತ್ತ ಚಾಮರಾಜ ಒಡೆಯರ್ ಹೇಳಿದರು. ನಮ್ಮ ಸಂಸ್ಥಾನಕ್ಕೂ ತುಮಕೂರು ಜಿಲ್ಲೆಗೂ ಅವಿನಾಭವ ಸಂಬಂಧವಿದ್ದು ಸಿದ್ಧಾರ್ಥ ವೈದ್ಯಕೀಯ ಸಂಸ್ಥೆಯು ಇನ್ನೂ ಉಜ್ವಲವಾಗಿ ಬೆಳೆಯಲೆಂದು ಆಶಯ ವ್ಯಕ್ತಪಡಿಸಿದರು. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಕುಟುಂಬ ಹಾಗೂ ಮೈಸೂರು ಅರಮನೆಯ ಸಂಬಂಧವಿದೆ ಅಂತ ಪ್ರಸ್ತಾಪಿಸಿದರು. ಮೈಸೂರು ಸಂಸ್ಥಾನವು ವಿಶ್ವದಲ್ಲೇ ಮಾದರಿಯಾಗಿದ್ದು ಮೈಸೂರು ಸಂಸ್ಥಾನವು ಜನಸಮುದಾಯದ ಕೊಡುಗೆಯನ್ನು ನೀಡುತ್ತಾ ಬಂದಿದೆ ಎಂದು ಪರಮೇಶ್ವರ್ ವಿವರಿಸಿದರು. ನಮ್ಮ ಒಡೆಯರವರು, ನಮ್ಮನ್ನ ಅಗಲಿ ಹೋದಂತ ಒಡೆಯರವರು ನನಗೆ ಬಹಳ ಹತ್ತಿರದವರಾಗಿದ್ದರು. ಅವರ ಶ್ರೀಮತಿಯವರು, ಶ್ರೀಮತಿ ಪ್ರಮೋದ ದೇವಿಯವರು ಕೂಡ ನಮಗೆಲ್ಲರಿಗೂ ಕೂಡ ಆತ್ಮೀಯರಾಗಿರ್ತಕ್ಕಂಥವರು. ಈಗ ನಮ್ಮ ಯುವಕರ ಆಶಾಕಿರಣ, ಬಹುಶಃ ಯುವಕರಿಗೆ ಒಂದು ರೀತಿಯಲ್ಲಿ ನಾವು ನೋಡೋದಾದ್ರೆ ಒಂದು ಒಂದು ಮಾಡೆಲ್ ಹೇಗಿರ್ತಾರೆ, ಒಬ್ಬ ಯುವಕರಿಗೆ ಹೇಗೆ ಪ್ರೇರೇಪಣೆಯಾಗಿರ್ತಾರೆ ಎನ್ನುವಂತ ನಮ್ಮ ಮಹಾರಾಜರು. ಈ ಸಂಬಂಧ ಇವತ್ತು ನನಗೆ ಬಹಳ ಸಂತೋಷವನ್ನು ತಂದಿದೆ. ನಮಗೆ ತಾವು ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆಲ್ಲೋ ಒಂದು ಕಡೆ ರಾತ್ರಿ ಸ್ವಲ್ಪ ಅನುಮಾನ ಬಂತು. ಸರ್ಕಾರ ಈಗ ತಾನೇ ನಿಯಮಗಳನ್ನು ಘೋಷಣೆ ಮಾಡಿದ್ದಾರೆ. ಮಹಾರಾಜರಿಗೆ ಏನಾದರೂ ಕೂಡ ಸರ್ಕಾರದ ವತಿಯಿಂದ ನೀವು ಕಾರ್ಯಕ್ರಮಗಳಿಗೆ ಹೋಗಬೇಡಿ ಎನ್ನುವಂಥ ಸುದ್ದಿ ಏನಾದರೂ ಬಂದರೆ ನಮ್ಮ ಕಾರ್ಯಕ್ರಮ ಏನಾಗ್ತದಪ್ಪ ಅಂತೇಳಿ ನನಗೆ ಸ್ವಲ್ಪ ಅನುಮಾನ ಇತ್ತು. ಆದರೂ ತಾವು ಬಂದಿದ್ದೀರಿ. ನಾನು ಸಿದ್ಧಾರ್ಥ, ಕುಟುಂಬದ ಪರವಾಗಿ, ಈ ಭಾಗದ ಎಲ್ಲ ಸಮುದಾಯದ ಪರವಾಗಿ ನಾನು ತಮಗೆ ಅಭಿನಂದನೆಯನ್ನ, ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕು ಬಯಸುತ್ತೇನೆ. ಇದೇ ಸಂದರ್ಭದಲ್ಲಿ ಮೈಸೂರಿನ ಮಹಾರಾಜರನ್ನ ಗೌರವಿಸಲಾಯಿತು. ಛಾಯಾ ಹೆಸರಿನಲ್ಲಿ ಮಕ್ಕಳ ಸೇವಾ ಯೋಜನೆಯನ್ನು ಆರಂಭಿಸಲಾಗುತ್ತಿದ್ದು ವಿದೇಶಿ ಗುಣಮಟ್ಟದ ಆಧುನಿಕ ಸಲಕರಣೆಗಳನ್ನು ಒಳಗೊಂಡ ನುರಿತ ವೈದ್ಯರ ತಂಡ ಕಾರ್ಯನಿರ್ವಹಿಸಲಿದೆ ಎಂದು ಶ್ರೀಮತಿ ಕನ್ನಿಕಾ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. Get treatment are all in the good cities, big cities, who can afford treatment in big hospitals. One thing what happens with parents who have children with this deformities, it's very difficult to handle these children. They don't get help at home, they don't get help from outside, and especially mothers who are working are not able to go to work. ಹಾರ್ಟ್ ಸೆಂಟರ್ ಮುಖ್ಯಸ್ಥ ಡಾಕ್ಟರ್ ತಮೀಮ್ ಅಹಮದ್, ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನ ಉಪಕುಲಪತಿ ಬಾಲಕೃಷ್ಣ ಶೆಟ್ಟಿ ಸೇರಿದಂತೆ ಪ್ರಾಚಾರ್ಯಗಳು ಪಾಲ್ಗೊಂಡಿದ್ದರು. ಗಂಗಾಧರಯ್ಯ ಸ್ಮಾರಕ ಭವನಕ್ಕೆ ಆಗಮಿಸಿದ ಮೈಸೂರಿನ ಮಹಾರಾಜರನ್ನ ವೇ ಬ್ರಹ್ಮಶ್ರೀ ರಮೇಶ್ ಶರ್ಮಾ ಸೇರಿದಂತೆ ಆಗಮಿಕರು ವೇದ ಘೋಷದೊಂದಿಗೆ ವೇದಿಕೆವರೆಗೂ ಕರೆದೊಯ್ದರು. ಕ್ಯಾಮರಾಮನ್ ಅಂಜನ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮ್ಮುಗು ಟಿವಿ, ತುಮಕೂರು. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಅಮ್ಮುಗು ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.